ಸಾಯಿರಾಮ್ ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ ಇವತ್ತು ಶನಿವಾರ ಮಾಮೂಲಿನಂತೆ ನಿಮ್ಮ ಪತ್ರಗಳು ಓದೋ ಸಮಯ ಮತ್ತೆ ನಿಮ್ಮ ಕಾಲ್ಗಳನ್ನು ಸ್ವೀಕರಿಸಿ ನನ್ನದೇ ಆದಂತ ರೀತಿಯಲ್ಲಿ ಪರಿಹಾರ ತಿಳಿಸುವಂಥ ಒಂದು ದಿನ ಇವತ್ತು ಶನಿವಾರ ಬಹಳಷ್ಟು ಪತ್ರಗಳು ಬಂದಿದೆ ಇವತ್ತು ಎಲ್ಲರೂ ಪತ್ರ ಓದೋ ಬದಲು ಎಲ್ಲರೂ ಪತ್ರದಲ್ಲಿ ಇದೊಂದು ಸಮಸ್ಯೆ ಎದ್ದು ಕಾಣ್ತಿದೆ ಆ ಸಮಸ್ಯೆ ಬಗ್ಗೆ ನಾನೆಲ್ಲರಿಗೂ ಅನ್ವಯಿಸೋ ರೀತಿ ಇವತ್ತು ಆನ್ಸರ್ ಮಾಡೋಣ ಅಂತ ಹೇಳಿ ಇವತ್ತು ಈ ಪೂರ್ತಿ ಒಂದು ಗಂಟೆಗಳ ಕಾಲ ಬಹಳ ಇಂಪಾರ್ಟೆಂಟ್ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೀನಿ ಯಾರೇ ಸಫರ್ ಪಡ್ತಿದ್ದೀರೋ ಇದನ್ನು ಸರಿಪಡಿಸ್ಕೊಳ್ಳಿ ಇನ್ನೂ ಸಫರ್ ಪಟ್ಟಿಲ್ಲ ಅಂದರೆ ಮುಂಜಾಗ್ರತೆ ಕ್ರಮ ತಗೊಳ್ಳಿ ಅಂತ ಹೇಳಿ ನಾನು ಇವತ್ತು ಎಪಿಸೋಡ್ ಮಾಡ್ತಾ ಇದ್ದೀನಿ ಸುಮಾರು ಪತ್ರಗಳಲ್ಲಿ ನೋಡಿದಾಗ ನಾವು ಏಳಿಗೆ ಆಗ್ತಿಲ್ಲ ನಾವು ಏಳಿಗೆನೇ ಆಗ್ತಿಲ್ಲ ಮತ್ತು ನಮಗೆ ಊಟ ತಿಂಡಿ ಸರಿಯಾಗಿ ಸೇರ್ತಾ ಇಲ್ಲ ಅಂಥೇಳಿ ಸುಮಾರು ಪತ್ರಗಳು ಬರೆದಿದ್ದಾರೆ ಯಾವುದೋ ಒಂದು ವಿಷಯದಲ್ಲಿ ನಾನು ಎಲ್ಲರದ್ದು ನೋಡಿದಾಗ ಜಾತಕದಲ್ಲಿ ಯಾರಿಗೂ ಊಟ ಸೇರ್ತಿಲ್ವೋ ಯಾರು ಏಳಿಗೆ ಆಗ್ತಿಲ್ವೋ ಕಾರಣ ಏನಪ್ಪ ಅಂತ ನಾನು ಜಾತಕದಲ್ಲಿ ಹುಡುತಾಗ ತುಂಬ ಅಸೂಯೆ ಪಡ್ತಾ ಇದ್ದಾರೆ ಅವರು ಇಷ್ಟು ಜನ ಯಾರು ತುಂಬ ಅಸೂಯೆ ಪಡ್ತಾರೋ ತಮ್ಮನ್ನು ತಾವೇ ಸುಟ್ಕೋತಾ ಇದ್ದಾರೆ ಅಂತ ಅರ್ಥ ನನ್ನ ಭಾಷೆಯಲ್ಲಿ ಅಯ್ಯೋ ಲಕ್ಷ್ಮೀ ಶ್ರೀನಿವಾಸ್ ಕಾರ್ ತೊಗೊಂಬಿಟ್ಟ ಅಯ್ಯೋ ಲಕ್ಷ್ಮೀ ಶ್ರೀನಿವಾಸ್ ಮನೆ ತೊಗೊಂಬಿಟ್ಟ ಲಕ್ಷ್ಮೀ ಶ್ರೀನಿವಾಸ್ ಒಂದು 50 ಕಮರ್ಷಿಯಲ್ ಬಿಲ್ಡಿಂಗ್ ಇದೆಯಂತೆ 10 ಕಾರ್ ಇದೆಯಂತೆ 50 ಕೋಟಿ ರೂಪಾಯಿ ಇದೆಯಂತೆ ಅಯ್ಯೋ ಅಯ್ಯೋ ನಾವು ಆ ಥರ ಇಲ್ವಲ್ಲ ಆ ಥರ ಇಲ್ವಲ್ಲ ನಾನು ತೊಗೊಳ್ಳಿಲ್ವಲ್ಲ ನಾನು ದುಡ್ಡು ಮಾಡಲಿಲ್ವಲ್ಲ ಅಂಥೇಳಿ ನನ್ನನ್ನು ನೋಡಿ ಅಸೂಯೆ ಪಡ್ತಾರೆ ಕೆಲವು ಜನ ಅಂತ ಯಾವಾಗ ನಾವು ಅಸೂಯೆ ಪಡ್ತೀವೋ ನಮ್ಮನ್ನೇ ನಾವು ಸುಟ್ಕೋತಾ ಇದ್ದೀವಿ ಅಂತ ಹೇಳಿ ಯಾವಾಗ ಅವ್ರು ನಮ್ಮ ಲೆವೆಲಿಗೆ ಬರಲಿಕ್ಕಾಗಲಿಲ್ಲ ನನ್ನ ಲೆವೆಲಿಗೆ ಬರಲಿಕ್ಕಾಗಲಿಲ್ವೋ ಏನು ಮಾಡ್ತಾರಾಗ ತುಂಬ ಅಸೂಯೆ ಪಡ್ತಾರೆ ಯಾವಾಗ ತುಂಬ ಒಬ್ರಿಗೂ ಮನ್ಸು ಅಸೂಯೆ ಪಡ್ತಾರೋ ಬೆಳೆದು ಬಿಡ್ತಾ ಇದ್ದಾನೆ ಓ ತುಂಬ ಚೆನ್ನಾಗಿದ್ದಾಳೆ ಮದುವೆ ಆಗಿಬಿಟ್ಲು ಒಳ್ಳೆ ಮಕ್ಕಳಾಯಿತು ಒಳ್ಳೆ ಸೈಟು ಕಾರು ಬಂಗ್ಲೆ ತೊಗೊಂಬಿಟ್ಲಲ್ಲ ನಮ್ಮ ಮನೇಲಿ ಹಂಗೆ ಆಗಿಲ್ವಲ್ಲ ಆಗಿಲ್ವಲ್ಲ ಅಂಥೇಳಿ ಅಸೂಯೆನ ಪಡಕ್ಕೆ ಶುರು ಮಾಡಿಬಿಡ್ತಾರೆ ಯಾವಾಗ ಅಸೂಯೆ ಪಡ್ತು ಅನ್ನ ನೀರು ಒಳಗೋಗಲ್ಲ ಅಸೂಯೆ ಜಾಸ್ತಿ ಆದಷ್ಟು ಬಾಡಿನಲ್ಲಿ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಲೆವೆಲ್ ಕಮ್ಮಿ ಆಗಿಬಿಡುತ್ತೆ ಯಾವಾಗ ಕಮ್ಮಿ ಆಯಿತು ತೇಗ್ ಜಾಸ್ತಿ ಆಗುತ್ತೆ ಅಂತ ತೇಗ್ತಾರೆ ಅಸೂಯೆಗೆ ಸೈಡ್ ಎಫೆಕ್ಟ್ ಇವೆಲ್ಲ ಯಾವಾಗ ಅಸೂಯೆ ಜಾಸ್ತಿ ಆಗ್ತು ಅವಳು ಮನೆ ಕಟ್ಬಿಟ್ಲು 50 ಕೋಟಿ ದುಡ್ಡಿಟ್ಟಿದ್ದಾಳೆ 5 ಕೆಜಿ ಚಿನ್ನ ಮೈ ಮೇಲೆ ಹಾಕ್ಕೊಂಡಿದ್ದಾಳೆ ಒಂದು 200-300 ಕೆಜಿ ಬೆಳ್ಳಿ ಪಾತ್ರೆ ಮನೇಲಿವೆ ಬೆಳ್ಳಿ ಸಾಮಾನುಗಳಿವೆ ಅಯ್ಯೋ ನಮಗಿಲ್ವಲ್ಲ ನಮಗಿಲ್ವಲ್ಲ ಅಂಥೇಳಿ ಮರುಗಿ ಅಸೂಯೆ ಪಟ್ಟು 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 ಏನಾಗುತ್ತೆ ಒಳಗಡೆ ಬಾಡಿ ಒಳಗಡೆ ಸೋಡಿಯಂ ಲೆವೆಲ್ಲು ಮತ್ತು ಪೊಟ್ಯಾಷಿಯಂ ಲೆವೆಲ್ ಕಮ್ಮಿ ಆಗ್ತಾ ಬರುತ್ತೆ ಸುಸ್ತು ಎಷ್ಟೇ ಮಲಗಿದ್ರೂ ಸುಸ್ತು ಎಷ್ಟೇ ಊಟ ಮಾಡಿದ್ರೂ ಸುಸ್ತು ಅದರಿಂದ ಯಾರು ತುಂಬ ಅಸೂಯೆ ಪಡ್ತಾರೋ ಇನ್ನೊಬ್ಬರು ನೋಡಿ ಅವರಿಗೆ ಅವರನ್ನೇ ಅವರೇ ಅವರ ಅದೃಷ್ಟ ಅವರೇ ಸುಟ್ಕೋತಾ ಇದ್ದಾರೆ ಅಂತ ಅರ್ಥ ಈ 3-4 ಲೆಟ್ರಲ್ಲಿ ಆ ದೋಷ ಇದೆ ನಂಬರ್ 1 ಯಾರು ತುಂಬ ಅಸೂಯೆ ಪಡ್ತಾರೋ ಊಟ ಸೇರಲ್ಲ ಅನ್ನ ಸೇರಲ್ಲ ಅಸೂಯೆ ಯಾವಾಗ ತುಂಬ ಪಡ್ತಾರೋ ತುಂಬ ಚಿಂತೆ ಆಗುತ್ತೆ ಚಿಂತೆ ಮಾಡ್ತಾ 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 ಇನ್ನೊಬ್ಬರು ಏಳಿಗೆ ಸಹಿಸೋಕ್ಕಾಗ್ತಿಲ್ವಲ್ಲ ಅವ್ರು ಅವ್ರ ಬಗ್ಗೆನೇ ಚಿಂತೆ ಮಾಡಿ ಮಾಡಿ ತಮ್ಮ ಬಗ್ಗೆ ಚಿಂತೆ ಮಾಡೋದು ಕಳ್ಕೊಂಬಿಡ್ತಾರೆ ಅಯ್ಯೋ ಅವನು ಉದ್ಧಾರ ಆಗ್ಬಿಟ್ನಲ್ಲ ಇವಳು ಉದ್ಧಾರ ಆದ್ನಲ್ಲ ಅವಳು ಹಂಗಾದ್ಲಲ್ಲ ಹಿಂಗಾದ್ಲಲ್ಲ ಅಂತ ಹೇಳಿ ಇನ್ನೊಬ್ಬರು ಏಳಿಗೆ ಬಗ್ಗೆನೇ ಮಾತಾಡಿ ಮಾತಾಡಿ ತಮ್ಮ ಏಳಿಗೆ ಆಗೋದನ್ನು ತಡ್ಕೊಂಬಿಡ್ತಾರೆ ಅವರೇ ತಡ್ಕೊಂಬಿಡ್ತಾರೆ ಅಂದರೆ ಅವ್ರಿಗೆ ಅಡ್ಡ ಮಾಡ್ಕೊಂಬಿಡ್ತಾರೆ ತಮ್ಮ ಏಳಿಗೆ ತಾವು ಏಳಿಗೆ ಆಗೋದಿಲ್ಲ ಅವ್ರಿಗೆ ಏಳಿಗೆ ಆಗೋಕ್ಕೆ ಅವರ ಅವಕಾಶನ ಕಳ್ಕೊಂಬಿಡ್ತಾರೆ ಇದೊಂದಾಯಿತು ಪೂರ್ತಿ ಅವ್ರ ಲೈಫ್ನಲ್ಲಿ ಜೀವನದಲ್ಲಿ ಏಳಿಗೆನೇ ಆಗೋದಿಲ್ಲ ಇಲ್ಲೊಂದು ಲೆಟ್ರಲ್ಲಿ ನಾನು ನೋಡಿದೆ ನಮ್ಮ ಏಳಿಗೆ ಆಗಿಲ್ಲ ನಂಗೆ ಊಟ ತಿಂಡಿ ಸೇರ್ತಿಲ್ಲ ಅಂತ ಹೇಳಿ ಹಾಕಿದ್ದಾರೆ ಈ ಒಂದು ಲೆಟ್ರಲ್ಲಿ ಅದು ನೋಡಿದಾಗ ನವಾಂಶ ಮತ್ತು ಅಷ್ಟಕ ವರ್ಗ ಮತ್ತು ದಶಾವಕ್ತಿ ನೋಡಿದಾಗ ಇವ್ರು ಯಾರ್ದೋ ಬಗ್ಗೆ ಸಿಕ್ಕಾಬಟ್ಟೆ ಅಪ್ಪ ನಾನು ನೋಡಿದೆ ಅವ್ರ ಲೆಟ್ರಲ್ಲಿ ಸಿಕ್ಕಾಬಟ್ಟೆ ಚಿಂತೆ ಮಾಡ್ತಾರೆ ಅಸೂಯೆ ಪಡ್ತಾರೆ ಮತ್ತು ಅವ್ರ ಜೀವನ ಎಲ್ಲ ನಷ್ಟ ಆಗ್ತಿತ್ತದೆ ಭಾರಿ ನಷ್ಟ ಆಗ್ತಿತ್ತಾರೆ ತಾವು ಏಳಿಗೆ ಆಗೋಕೆ ಬಿಡೋದಿಲ್ಲ ಅವ್ರು ಏಳಿಗೆ ಆಗೋಕ್ಕೆ ಆಗೋದಿಲ್ಲ ಅದರಿಂದ ಕುಜಶನಿ ದೋಷ ಇರೋದ್ರಿಂದ ಇವರು ತುಂಬ ಇನ್ನೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚು ಪಡ್ತಾರೆ ಆದ್ದರಿಂದ ನೀವು ಹೊಟ್ಟೆ ಕಿಚ್ಚು ಪಡೋದನ್ನು ನಿಲ್ಲಿಸಿ ಮನೆ ಮನೆ ಏನು ವ್ಯಾಪಾರ ಮಾಡಿದ್ವಿ ಏಳಿಗೆ ಆಗಿಲ್ಲ ಸೈಡ್ ಬಿಸ್ನೆಸ್ ಮಾಡಿದ್ವಿ ಏಳಿಗೆ ಆಗಲಿಲ್ಲ ಮನೆ ತೊಗೊಂಡು ಮನೆ ಮಾರಾಟ ಮಾಡಿದ್ವಿ ಏಳಿಗೆ ಆಗಿಲ್ಲ ಅಂತೆಲ್ಲ ಭಾಳಷ್ಟು ಪತ್ರ ಬರೆದಿದ್ದಾರೆ
ಆ ಪತ್ರದಲ್ಲಿ ನಾನು ನೋಡಿದಾಗ ಅವರಿಗೆ ಈಗಿನ ದಶಾಭಕ್ತಿ ನವಾಂಶ ಅಷ್ಟಕ ವರ್ಗದಲ್ಲಿ ಅದನ್ನೆಲ್ಲ ಆ ಫ್ಲೋ ನೋಡ್ಕೊಂಡು ಬಂದಾಗ ಇವ್ರು ಯಾರ ಮೇಲೋ ತುಂಬ ಅಸೂಯೆ ಪಡ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ಯಾರು ತುಂಬ ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡ್ತಾರೋ ನಾವು ಎಳಿಗೆ ಆಗೋದಿಲ್ಲ. ಎಷ್ಟೋ ಜನ ನನ್ನ ಬಗ್ಗೆ ತುಂಬ ಅಸೂಯೆ ಪಡ್ತಾರೆ, ಲಕ್ಷ್ಮೀ ಶ್ರೀನಿವಾಸ್ ಮೇಲೆ ತುಂಬ ಅಸೂಯೆ ಪಡ್ತಾರೆ. ಅವರು ಅಸೂಯೆ ಪಟ್ಟು ನನಗಿಂತ ಕೆಳಗೋಗ್ತಿದ್ದರು ವಿನಃ ನನಗಿಂತ ಮೇಲೆ ಬರೋಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ನಾನು ಹುಟ್ಟಿರೋ ಜಾತಕ ಬೇರೆ, ಅವ್ರು ಹುಟ್ಟಿರೋ ಜಾತಕ ಬೇರೆ, ನಮ್ಮ ತಂದೆ ತಾಯಿ ಬೇರೆ, ಅವ್ರ ಅಪ್ಪ ಅಮ್ಮ ಬೇರೆ, ನಾವು ಹುಟ್ಟಿದ ಡೇಟೇ ಬೇರೆ. ಹೀಗಾಗಿ ನಾವು ತೊಗೊಂಬಂದಿರೋ ಪುಣ್ಯದ ಫಲ ಪಾಪದ ಫಲ ಪ್ರಕಾರ ನಮ್ಮ ಜೀವನ ನಡೆಸುತ್ತೀವಿ ವಿನಃ ನೀವು ಅಸೂಯೆ ಪಟ್ಟುಬಿಟ್ರೆ ಅದು ಚೇಂಜ್ ಆಗೋದಿಲ್ಲ. ಆದ್ದರಿಂದ ಅಸೂಯೆ ಪಡಬೇಡಿ. ಯಾರು ಅಸೂಯೆ ಪಡ್ತಾರೋ ಏಳಿಗೆ ಆಗ್ತಿಲ್ಲ, ನಾವು ಉದ್ಧಾರ ಆಗ್ತಿಲ್ಲ, ಅನ್ನ ನೀರು ಹೋಗ್ತಿಲ್ಲ, ತುಂಬ ಸುಸ್ತು ಸಂಕಟ ಅಂತ ಬರೆದಿದ್ದೀರಿ. ಇದರ ಕಾರಣ ಮನೆಯಲ್ಲಿ ಮೇಲೆ ಯಾರೋ ಮೇಲೆ ಆ ತಕ್ಕಪಕ್ಕದವರೋ ತಿನ್ಯಾರದ ಮೇಲೆ ತುಂಬ ಅಸೂಯೆ ಪಡ್ತಾ ಇದ್ದೀರಾ. ಸೊಸೆ ಇರ್ಬೋದು, ಅಳಿಯರ ಮೇಲೆ ಇರ್ಬೋದು, ಯಾರದೋ ಮೇಲೆ ತುಂಬ ಅಸೂಯೆ ಇದೆ. ಆ ಅಸೂಯೆಯಿಂದ ನೀವು ತುಂಬ ಅದರಿಂದ ನೀವು ಯಾವಾಗಲೂ ಸಂತೋಷವಾಗಿರೋದೇ ಇಲ್ಲ, ನೀವು ಹ್ಯಾಪಿಯಾಗಿರೋದೇ ಇಲ್ಲ. ಯಾರು ಅಸೂಯೆ ಪಡ್ತಾರೋ ಅವ್ರ ಸಂತೋಷ ಅನ್ನೋದೇ ಜೀವನ ನೋಡೋಕ್ಕಾಗಲ್ಲ. ಇದು ಈ ಜಾತಕದ ಫಲಶ್ರುತಿ. ಮತ್ತೊಬ್ಬರು ಹೇಳ್ತಾ ಇದ್ದಾರೆ, ನಾನು ಯಾವುದೇ ಡಿಸಿಷನ್ ತೊಗೊಳೋಕ್ಕಾಗ್ತಿಲ್ಲ, ನಾನು ಏನೇ ನಿರ್ಧಾರ ತೊಗೊಂಡು ತಪ್ಪಾಗ್ತಾ ಇದೆ, ನನ್ನ ಆಲೋಚನೆಗಳೆಲ್ಲ ತಪ್ಪಾಗ್ತಿದೆ, ನಾನು ಏನು ಅನ್ಕೋತೀನೋ ಅದೆಲ್ಲ ತಪ್ಪು ತಪ್ಪಾಗ್ತಾ ಇದೆ, ಇಂಥದ್ದು ಮಾಡಬೇಕು ನಾಳೆ ಬೆಳಗ್ಗೆ ಅಂತ ಹೋಗ್ತೀನಿ ಅದಾಗ್ತಿಲ್ಲ, ನನಗೆ ನಾನೇ ನಿರ್ಧಾರ ತೊಗೊಳೋಕ್ಕಾಗ್ತಿಲ್ಲ ಅಂತ ಹೇಳಿ ಒಂಥರ ನನಗೆ ಜಿಗುಪ್ಸೆ ಬಂದುಬಿಟ್ಟಿದೆ ಅಂತೇಳಿ ಪತ್ರ ಬರೆದಿದ್ದಾರೆ. ಇದನ್ನು ನೋಡಿದಾಗ ಅವ್ರ ಜಾತಕದಲ್ಲೆಲ್ಲ ನೋಡಿದಾಗ ಯಾರದೋ ಬಗ್ಗೆ ತುಂಬ ಚಿಂತೆ ಮಾಡ್ತಾಯಿದ್ದಾರೆ ಅವರು. ಈಗಿನ ದಶಾಭಕ್ತಿ ಪ್ರಕಾರ ರಾಶಿ ಕುಂಡಲಿ ಮತ್ತು ನವಾಂಶ ನೋಡಿದಾಗ ಅವರು ಯಾರದೋ ಬಗ್ಗೆ ತುಂಬ ಚಿಂತೆ ಮಾಡ್ತಾಯಿದ್ದಾರೆ. ಚಿಂತೆ ತುಂಬ ಮಾಡಿ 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 ಅವರು ಆಲೋಚನೆಗಳೆಲ್ಲ ಕೆಟ್ಟದಾಗ್ಬಿಟ್ಟಿದೆ. ಚಿತೆ ದೇಹನ ಸುಟ್ಟರೆ ಚಿಂತೆ ಒಳಗಿರೋ ದೇಹನ ಸುಟ್ಟುಬಿಡುತ್ತೆ. ಚಿತೆ ಈ ಹೊರಗಿನ ದೇಹವನ್ನು ಸುಟ್ಟುಬಿಟ್ರೆ ಚಿಂತೆ ಒಳಗಿರೋ ದೇಹನೇ ಸುಡ್ತಾ ಬರುತ್ತಂತೆ. ಅದಕ್ಕೆ ಈ ಜಾತಕ ಪ್ರಕಾರ ಇವರು ತುಂಬ ಚಿಂತೆ ಮಾಡ್ತಿದ್ದಾರೆ, ಮಗಳ ಬಗ್ಗೆನೋ ಮಗನ ಬಗ್ಗೆನೋ ಅಥವಾ ಬೇರೆಯವ್ರ ಬಗ್ಗೆನೋ ಏನೋ ಒಂದಿತಿ. ಅಸೂಯೆ ಅಲ್ಲ, ಅಸೂಯೆ ಬೇರೆ, ಚಿಂತೆ. ಈ ಚಿಂತೆ ಏನು ಮಾಡ್ತಿದೆ ಅವ್ರಿಗೆ ಸಿಕ್ಕಾಬಟ್ಟೆ ಪ್ರಾಬ್ಲಮ್ ಆಗಿದೆ. ಇವ್ರ ಜಾತಕ ಪ್ರಕಾರ ನನಗೆ ನೋಡಿದ್ರೆ ಇವ್ರಿಗೆ ಮೆದುಳು ಬ್ರೈನಲ್ಲಿ ಎಲ್ಲ ಕೆಟ್ಟ ಆಲೋಚನೆ ಚಿಂತೆ ಮಾಡಿ ಮಾಡಿ ಹೊಸ ಚಿಂತೆಗಳೆಲ್ಲ ಬತ್ತೋಗಿದೆ. ಯಾವುದೋ ಹಳೆ ವಿಷಯದ ಬಗ್ಗೆ ಮಾತಾಡಿ ಮಾತಾಡಿ ಇವರೇನಾಗ್ಬಿಟ್ಟಿದೆ, ಬುದ್ಧಿ ಕ್ಷೀಣಿಸ್ತಾ ಇದೆ, ಹೊಸ ಚಿಂತನೆಗಳು ಉತ್ಪತ್ತಿ ಆಗ್ತಿಲ್ಲ. ಹೊಸ ಲೈಫು, ಏ ನಾಳೆ ಹೆಂಗೆ ಬದುಕಬೇಕು, ನಾನು ಏನು ಮಾಡಿದ್ರೆ ಚೆನ್ನಾಗಾಗ್ತೀನಿ ಅನ್ನೋ ಒಂದು ಯೋಚನೆಗಳು ಬರ್ತಿಲ್ಲ. ಯಾಕೆಂದರೆ ಇನ್ನೊಬ್ಬರ ಬಗ್ಗೆ ಚಿಂತೆ ಮಾಡ್ತಿರೋದ್ರಿಂದ ಯಾವುದೋ ಒಂದು ಏನೋ ಒಂದು ಚಿಂತೆ ನಡೀತಾ ಇದೆ. ಚಿಂತೆಗೆ ಕಾರಕ ಶನಿ, ಸಾರಿ ಚಂದ್ರ. ಇಲ್ಲಿ ಚಂದ್ರ ಕ್ಷೀಣಿಸಿದ್ದಾನೆ. ಆಮೇಲೆ ಇನ್ನೊಂದು ಇವರು ಜಾತಕದಲ್ಲಿ ನಾನು ನೋಡಿದಾಗ ತುಂಬ ಚಿಂತೆ ಮಾಡಿ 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 ತಪ್ಪು ನಿರ್ಧಾರಗಳನ್ನು ತಗೊಳ್ತಾ ಇದ್ದಾರೆ. ತಪ್ಪು ನಿರ್ಧಾರಗಳು, ಡಿಸಿಷನ್ ತೊಗೊಂಡು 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 ಏನಾಗಿದೆ ಇವರಿಗೆ, ಹೊಸ ಹೊಸ ತಪ್ಪುಗಳೇ ಜಾಸ್ತಿ ಆಗ್ತಾ ಇದೆ. ಒಂದು ಸಬ್ಜೆಕ್ಟ್ ಯಾವುದೋ ಮಗಳು ಬದ್ವೇಗನೋ ಅಥವಾ ಮಗನ ಬದ್ವೇನೋ ಯಾವುದೋ ನಿರ್ಧಾರ ತೊಗೊಳಕ್ಕೆ ಆಗ್ತಿಲ್ಲ. ಚಿಂತೆ ಯಾವುದೋ ಒಂದು ಬಗ್ಗೆ ಚಿಂತೆ, ಚಿಂತೆ ಮಾಡಿ ಮಾಡಿ ತಪ್ಪು ನಿರ್ಧಾರಗಳನ್ನು ತಗೋತಾ ಇದ್ದಾರೆ. ಹೊಸ ಹೊಸ ನಿರ್ಧಾರಗಳು ಬರುತ್ತಿಲ್ಲ, ಹಳೆ ಚಿಂತೆಗಳೇ ಜಾಸ್ತಿ ಜಾಸ್ತಿಯಾಗಿ ಹೊಸ ಹೊಸ ನಿರ್ಧಾರ ಬರಲಿಕ್ಕೆ ದಾರಿನೇ ಇಲ್ಲ ಅವರಿಗೆ, ಡಿಸಿಷನ್ ತೊಗೊಳಕ್ಕೆ ಆಗ್ತಿಲ್ಲ. ಹೀಗಾಗಿ ನನಗೊಂದು ಪತ್ರ ಬರೆದಿದ್ದಾರೆ ಅವರು. ಇದೆಲ್ಲ ನೋಡಿದಾಗ ಚಿಂತೆ ಯಾಕೆ ಮಾಡಬೇಕು ಅನಿಸುತ್ತೆ. ಈಗ ಅವ್ರು ಈ ಜಾತಕ ಪ್ರಕಾರ, ಈ ಕೊಟ್ಟಿರೋ ಜಾತಕ ಪ್ರಕಾರ ಇನ್ನೂ 5 ವರ್ಷಗಳ ಕಾಲ ಬರೀ ಚಿಂತೆಲೇ ಇರ್ತಾರೆ ಅವ್ರು. ಇನ್ನೂ 5 ವರ್ಷಗಳ ಕಾಲ ಚಿಂತೆಯೇ ನಡೀತದೆ ಬದುಕು. ಅದಕ್ಕೆ ಹೊಸ ಬುದ್ಧಿ ಬೆಳೆಯಲ್ಲ, ಇರೋ ಬುದ್ಧಿ ಕಳ್ಕೊತಾ ಇದ್ದಾರೆ. ಚಿಂತೆ ಮಾಡಿದ್ರೆ ಸೈಡ್ ಎಫೆಕ್ಟ್ ಏನು ಗೊತ್ತಾ, ಇರೋ ಬುದ್ಧಿ ಕಳ್ಕೊಂಬಿಡ್ತೀವಿ, ಹೊಸ ತಿಳುವಳಿಕೆ ಬೆಳೆಯೋದಿಲ್ಲ, ಜ್ಞಾನ ಬೆಳೆಯೋದಿಲ್ಲ, ಕೆಟ್ಟ ನಿರ್ಧಾರಗಳು ತೊಗೋತೀವಿ, ಹೊಸ ಆಲೋಚನೆಗಳು ಬರೋಲ್ಲ. ಆ ಕೆಟ್ಟ ನಿರ್ಧಾರಗಳಲ್ಲಿ ಹೊಸ ಹೊಸ ತಪ್ಪುಗಳನ್ನು ನಮ್ಮ ಎಚ್ಚೆಚ್ಚಿಗೆ ಮಾಡಿಸಿ ನಮ್ಮನ್ನು ಹಲವಾರು ಜೀವನದಲ್ಲಿ ಎಡವು ತೊಡರುಗಳಲ್ಲಿ ಸಿಕ್ಕಾಕೊಂಡು ನರಳಬೇಕಾಗಿ ಬರುತ್ತೆ. ಅದಕ್ಕೆ ದಯವಿಟ್ಟು ಯಾರು ಚಿಂತೆ ಮಾಡಬಾರ್ದು. ಇವತ್ತು ಈ ಲೆಟ್ರಲ್ಲಿ ನಾನು ಹೇಳ್ತಾ ಇರೋದಿದು, ನನ್ನ ಹೆಸರು ಹೇಳ್ತಾ ಇಲ್ಲ, ಯಾವರು ಅಂತ ಹೇಳ್ತಿಲ್ಲ, ಕಾಮನ್ ಆಗಿ ಹೇಳ್ತಾ ಇದ್ದೀನಿ, ಎಲ್ರಿಗೂ ಅನ್ವಯಿಸಲಿ ಅಂತೇಳಿ. ಯಾಕೆಂದರೆ ತುಂಬ ನೊಂದು ಬರೆದಿದ್ದಾರೆ. ಒಂದಲ್ಲಿ ಅಸೂಯೆ ಅಂದರೆ ಒಂದು ಲೆಟ್ರು
ನೋಡಿದಾಗ ಅದು ಆ ಜಾತಕ ತುಂಬ ಅಸೂಯೆ ತುಂಬಿ ತುಳುಕ್ತಾ ಇದೆ. ಈ ಜಾತಕದಲ್ಲಿ ಚಿಂತೆ ಜಾಸ್ತಿ ಆಗಿದೆ. ಯಾರ ಬಗ್ಗೆ ಚಿಂತೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅದು ಚಿಂತೆ ಫಲಶ್ರುತಿ ಇದು. ಯಾವಾಗ ನೀವು ಚಿಂತೆ ಮಾಡ್ತಿರೋ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ, ಬಿಳಿ ಕೂದಲು ಜಾಸ್ತಿ ಆಗುತ್ತೆ, ಕಣ್ಣೆಲ್ಲ ಒಳಗೋಗುತ್ತೆ, ಕಪ್ಪು ಡಾರ್ಕ್ನೆಸ್ ತುಂಬ ಸಿಕ್ಕಾಪಟ್ಟೆ ಬರುತ್ತೆ, ಚಿಂತೆ ಮಾಡಿದಾಗ ಟಾಯ್ಲೆಟ್ಗೆ ಸರಿಯಾಗಿ ಹೋಗಲ್ಲ, ಮೂತ್ರ ಮಾಡುವಾಗ ಉರಿ ಬರುತ್ತೆ, ಹೆಚ್ಚಿಗೆ ಚಿಂತೆ ಮಾಡಿದಷ್ಟು ಬಾಡಿನಲ್ಲಿ ಏನಾಗುತ್ತೆ, ನರದೌರ್ಬಲ್ಯ ಉತ್ಪತ್ತಿಯಾಗುತ್ತೆ, ನಿಧಾನಕ್ಕೆ ಸುಟ್ಟೋಗ್ತೀವಿ ನಾವು. ನಾನು ಹೇಳಿದೆ ಚಿಂತೆ ಒಳಗಡೆ ಸುಡ್ತಾ ಇರ್ತದೆ, ನಮ್ಗೆ ಗೊತ್ತಿರೋದಿಲ್ಲ. ಅದಕ್ಕೆ ಯಾರ ಬಗ್ಗೆನೂ ಚಿಂತೆ ಮಾಡಬೇಡಿ. ಚಿಂತೆ ಮಾಡಬೇಕಾಗಿರೋದು ಯಾರ ಬಗ್ಗೆ ಗೊತ್ತಾ? ಭಗವಂತ, ಇಷ್ಟೆಲ್ಲ ಸೃಷ್ಟಿ ಮಾಡಿ ಭೂಲೋಕ ಕಳಿಸಿದೆಯಾ, ಕಷ್ಟನೂ ಸುಖ ನಾನು ಅನುಭವಿಸ್ತೀನಿ, ಎಲ್ಲ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿ ಕೊಡುವಂಥ ನೀ ಪ್ರಾರ್ಥನೆ ಮಾಡಬೇಕು. ವಿನ ಎಲ್ಲನೂ ಮಾಯ ಮಾಡಿಬಿಟ್ಟು ನಾನು ದೊಡ್ಡ ಶ್ರೀಮಂತನಾಗಿ ಮಾಡು ಅಂತಂದರೆ ಭಗವಂತ ನಿಮ್ಮನ್ನು ಪಕ್ಕಕ್ಕೆ ಸರಿಸ್ಬಿಡ್ತಾನೆ. ಅದಕ್ಕೆ ಭಗವಂತ ಎಲ್ಲ ಕೊಟ್ಟಿದೆಯಾ, ತುಂಬ ಕಷ್ಟ ಕೊಡು ಪರವಾಗಿಲ್ಲ, ಏನು ಬೇಕಾದ್ರೂ ಕಷ್ಟ ಕೊಡು, ಅದು ಎದುರಿಸುವಷ್ಟು ಧೈರ್ಯ ಸ್ಥೈರ್ಯ ನನಗೆ ಒಳ್ಳೆ ಬುದ್ಧಿ ಕೊಡು ಅಂತ ನೀವು ಕೇಳಿದ್ದೆ ಆದರೆ ಇಡೀ ದರಿದ್ರ ನಿವಾರಣೆ ಆಗುತ್ತೆ, ಯಾವ ತೊಂದರೆನೂ ಇರೋದಿಲ್ಲ. ಮೊದಲನೇ ಜಾತಕದಲ್ಲಿ ಅಸೂಯೆ ಜಾಸ್ತಿ ತುಂಬಿ ತುಳುಕ್ತಾ ಇದೆ, ಎರಡನೇದರಲ್ಲಿ ತುಂಬ ಚಿಂತೆ ಮಾಡ್ತಿದ್ದೀರಾ, ಅಸೂಯೆ ಚಿಂತೆ ಇವು ನಿಮ್ಮ ಏಳಿಗೆ ಆಗಕ್ಕೆ ಬಿಡೋದಿಲ್ಲ. ಇದು ಎರಡನೇ ಪಾಯಿಂಟ್. ಅದರಿಂದ ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಯಾತಕ್ಕೆ ಚಿಂತೆ ಮಾಡ್ತೀರಿ, ನೀವು ಎಷ್ಟೇ ಚಿಂತೆ ಮಾಡಿದ್ರೂ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ನಡಿಬೇಕು, ಏನು ತೊಗೋಬೇಕು, ಎಷ್ಟು ದಿವಸ ಇರಬೇಕು, ಏನು ಕೊಡಬೇಕು, ಏನು ಬಿಡಬೇಕು ಅಂತ ಭಗವಂತ ಆಲೇ ನಮಗೆ ಪೂರ್ವಜನ್ಮದ ಪ್ರಕಾರ ಡಿಫೈನ್ ಮಾಡಿರೋದ್ರಿಂದ, ಆಲೇ ಹೇಳಿಬಿಡಿರೋದ್ರಿಂದ ನೀವು ಎಷ್ಟೇ ಚಿಂತೆ ಮಾಡಿದ್ರೂ ನಿಮ್ಮ ಜಾತಕ ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಚಿಂತೆ ಮಾಡಬೇಡಿ. ಈ ಜಾತಕ ಪ್ರಕಾರ ನನಗೆ ಗೊತ್ತಾಗಿರೋದು ಅಂತಂದರೆ, ಅವರಿಗೆ ತುಂಬ ಒಂಥರ ದಿನ ದಿನ ಬುದ್ಧಿ ತುಂಬ ಬ್ರಿಲಿಯಂಟ್ ಆಗಿದ್ದವರು ಡಲ್ ಆಗ್ತಿದ್ದಾರೆ. ಚಿಂತೆ ಯಾರು ಮಾಡ್ತಾರೋ ತುಂಬ ಬ್ರಿಲಿಯಂಟ್ ಆಗಿದ್ದವರೆಲ್ಲ ಡಲ್ ಆಗಿಬಿಡ್ತಾರೆ. ಚಿಂತೆ ಮಾಡಬೇಡಿ. ಆದದ್ದಾಗಲಿ, ನಡೆದದ್ದು ನಡೆದೋಗಲಿ, ಏನೇ ಆಗಲಿ, ನಾನು ಚೆನ್ನಾಗಿರ್ತೀನಿ ಆಗದಂಗೆ ಆಗಲಿ ಅನ್ನೋ ಒಂದು ವಿಲ್ ಪವರು, ಆ ಒಂದು ಛಲ ಅಟ್ಟ ಬಂತು ಅಂದರೆ ಭಾಳ ಪ್ರಖ್ಯಾತರಾಗ್ತೀರಾ. ಈ ಜಾತಕದ ಪ್ರಕಾರ ಅವ್ರದ್ದು ದೊಡ್ಡ ಸಮಸ್ಯೆ ಬರೆದಿದ್ದಾರೆ. ಈ ಸಮಸ್ಯೆಗೆ ಪರಿಹಾರ ಇಷ್ಟೇ, ಚಿಂತೆ ಮಾಡಬಾರ್ದು ಅಂತ ನಾನು ಹೇಳೋದು. ಚಿಂತೆ ಮಾಡಿದ್ರೆ ಏನು ಸೈಡ್ ಎಫೆಕ್ಟ್ ಆಗಲಿ ಹೇಳಿದ್ದೀನಿ. ಮನೇಲಿ ಯಾರೋ ಒಬ್ಬರು ಚಿಂತೆ ಮಾಡಿದ್ರೆ ಅವ್ರು ಎಲ್ಲಿ ಮಲಗ್ತಾರೋ, ಎಲ್ಲಿ ಕೂರ್ತಾರೋ, ಎಲ್ಲಿ ಓಡಾಡ್ತಾರೋ, ಅವ್ರು ವಾಸ ಮಾಡೋ ಜಾಗದಲ್ಲೆಲ್ಲ ಆ ಆಲೋಚನೆಗಳು ಹಾಗೆ ಹೋಗುತ್ತೆ. ಒಬ್ಬರು ಚಿಂತೆ ಮಾಡಿದ್ರೆ ಮನೆಯವ್ರಿಗೆಲ್ರಿಗೂ ಅದು ಎಫೆಕ್ಟ್ ಆಗುತ್ತೆ. ಅದರಿಂದ ಚಿಂತೆ ಮಾಡೋರನ್ನ ಮುಟ್ಟೋದ್ರಿಂದ, ತುಂಬ ಚಿಂತೆ ಮಾಡೋ ದರ್ಶನ ಮಾಡೋದ್ರಿಂದ, ತುಂಬ ಚಿಂತೆ ಮಾಡೋರಿಗೆ ದಾನ ಮಾಡೋದ್ರಿಂದ, ತುಂಬ ಚಿಂತೆ ಮಾಡೋ ಜೊತೆ ಸಹವಾಸದಲ್ಲಿರೋದ್ರಿಂದ ನಮಗೇನಾಗುತ್ತೆ, ಇನ್ನೊಬ್ರಿಗೆ ನಮಗೆ ಯಾವ ಕೆಲಸದಲ್ಲೂ ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಯಾರನ್ನೂ ಚಿಂತೆ ಮಾಡಬಾರ್ದು, ಚಿಂತೆ ಮಾಡೋರು ದರ್ಶನ ಮಾಡಬಾರ್ದು ಅಂತ ಹೇಳುತ್ತೆ ಗರುಡ ಪುರಾಣ. ಅದರಿಂದ ಚಿಂತೆ ಯಾರು ಮಾಡ್ತಿರೋ ನಿಮ್ಮಿಂದ ನಿಮಗೂ ತೊಂದರೆ, ನಿಮ್ಮ ಮನೆ ಒಳಗಿರೋರಿಗೂ ತೊಂದರೆ ಆಗುತ್ತೆ, ನಿಮ್ಮಿಂದ ನಿಮಗೆಲ್ರಿಗೂ ಮನೇಲಿರೋರಿಗೆಲ್ಲ ತೊಂದರೆ ಆಗೋದಾದರೆ ಯಾತಕ್ಕೆ ಚಿಂತೆ ಮಾಡಬೇಕು? ಅದರಿಂದ ಚಿಂತೆ ಮಾಡಬೇಡಿ. ಚಿಂತೆ ಏನು ಮಾಡಬೇಕು, ಭಗವಂತ ಈ ಥರದ್ದೆಲ್ಲ ಸಮಸ್ಯೆ ಇದೆ, ಇದು ಪರಿಸು ಇದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋಂಥ ಒಂದು ಒಳ್ಳೆಯ ಶಕ್ತಿ ಬುದ್ಧಿ ಜ್ಞಾನ ಕೊಡು ಅಂತ ಕೇಳಿ ಎಲ್ಲನೂ ಸಾಲ್ವ್ ಆಗುತ್ತೆ. ಅಯ್ಯೋ ಹಂಗಾಗೋಯ್ತು, ಹಿಂಗಾಗೋಯ್ತು, ಹಾಗಾಯಿತು, ಹೀಗಾಯಿತು, ದಿನಪೂರ್ತಿ 24 ಗಂಟೆ ಮಲಗಿದ್ದಾಲು ಚಿಂತೆ, ಮಲಗಿದ್ದಾಲು ತಲೆಯೆಲ್ಲ ನೋವು, ಮಲಗಿದ್ದಾಲು ಇದೇ ಯೋಚನೆ, ನಿದ್ದೆ ಬರ್ತಿಲ್ಲ, ಇದರಿಂದ ನಿದ್ದೆ ಹಾಳು. ಅದರಿಂದ ಯಾರು ಚಿಂತೆ ಮಾಡ್ತಾರೋ ನಿದ್ರಾಹೀನತೆ ಅನ್ನೋ ರೋಗಕ್ಕೆ ಹೋಗ್ತಾರೆ. ನಿದ್ರಾಹೀನತೆ ನಿದ್ರೆನೇ ಬರೋದಿಲ್ಲ, ಹೋಗ್ತಾ ಹೋಗ್ತಾ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೋಬೇಕಾಗುತ್ತೆ. ಕೊನೆಗೊಂಥರ ಹೋಗ್ತಾ ಹೋಗ್ತಾ ಅತಿಯಾಗಿ ಚಿಂತೆ ಮಾಡೋರಿಗೆ ಸ್ಕಿಜೋಫರ್ನಿಯಾ ಅನ್ನೋ ಒಂದು ಕಾಯಿಲೆ ತುತ್ತಾಗುತ್ತೆ. ಅದರಿಂದ ಹ್ಯಾಪಿ ಹಾರ್ಮೋನ್ಸು ಉತ್ಪತ್ತಿಯಾಗಲ್ಲ ಮೈಂಡಲ್ಲಿ, ಬಾಡಿನಲ್ಲಿ ಹ್ಯಾಪಿ ಹಾರ್ಮೋನ್ಸ್ ಉತ್ಪತ್ತಿಯಾಗಬೇಕು ಅಂದರೆ ಚಿಂತೆ ಬಿಡಬೇಕು. ಈ ಪತ್ರ ಪ್ರಕಾರ ನಾನು ನಿಮ್ಗೆ ಹೇಳೋದಿಷ್ಟೇ, ಚಿಂತೆ ಬಿಡಿ, ಆನಂದವಾಗಿರಿ. ಯಾವಾಗ ಚಿಂತೆ ಬಿಟ್ಟು ಆರಾಮಾಗಿರ್ತೀರೋ, ಆನಂದವಾಗಿರ್ತೀರೋ, ನಿಮ್ಗೇನು ಸಿಕ್ಕಿಲ್ವೋ ಅದೆಲ್ಲ ಒಂದೊಂದಾಗಿ ಸಿಗೋಕ್ಕೆ ಪ್ರಯತ್ನ ಆಗುತ್ತೆ. ಅದರಿಂದ ಎಲ್ಲರೂ ಚಿಂತೆ ಬಿಟ್ಟು ಆರಾಮಾಗಿರಿ. ಇದು ಎಲ್ರಿಗೂ ಅನ್ವಯಿಸುವಂಥ ಮಾತು. ಇಲ್ಲಿ ಒಂದು ನಾನೀಗಾಗಲೇ ಅಸೂಯೆಯಿಂದ ನರಳ್ತಿರೋ ಜಾತಕದ ಬಗ್ಗೆ ಹೇಳಿದೆ, ಮತ್ತು ತುಂಬ ಚಿಂತೆ ಮಾಡ್ತಿರೋ ಒಂದು ಜಾತಕದ ಬಗ್ಗೆ ಹೇಳಿದೆ. ಅಲ್ಲಿ ಚಂದ್ರಶಾಂತಿ ಆಗಬೇಕು. ಯಾರು ತುಂಬ ಚಿಂತೆ ಮಾಡ್ತಾರೋ ಚಂದ್ರನ ಪೂಜೆ ಮಾಡಬೇಕು. ಇನ್ನೊಂದು ಅಸೂಯೆ ಮತ್ತು ಅಸೂಯೆ ಬಗ್ಗೆ ಹೇಳಿದೆ, ಶನಿ ಮತ್ತು ಕುಜ ದೋಷದ್ದು ಒಂದು ಹೇಳಿದೆ. ಇನ್ನೊಂದು ಪತ್ರದಲ್ಲಿ ನನಗೆ ತುಂಬ ಭಯ ಹೆದರಿಕೆ ಇದೆ ಅಂತ ಹೇಳ್ತಾರೆ. ನನಗೆ ತುಂಬ ಭಯ, ಮನೇಲಿ ಒಬ್ಬರೇ ಇರೋಕ್ಕೆ ಭಯ, ಒಬ್ರ ಜೊತೆ ಮಾತಾಡೋಕ್ಕೆ ಭಯ, ಒಂದು ಕಾರ್ಯಕ್ರಮಕ್ಕೆ ಹೋಗೋಕ್ಕೆ ಭಯ, ಅಥವಾ ನಾನು ತುಂಬ ಏನು ಒಂಟಿಯ ಕೆಲಸ ಮಾಡಲಿಕ್ಕೆ ನನಗೆ ಭಯ, ಯಾವಾಗಲೂ ಜೊತೆಲಿರಬೇಕು, ಗುಂಪಲ್ಲಿರಬೇಕು ಅನಿಸುತ್ತೆ, ಮತ್ತು ಗಂಡನ ಜೊತೆ ಕೂರೋಕ್ಕೂ ನಿಲ್ಲೋಕ್ಕೂ ಭಯ,
ಎಲ್ಲರೂ ಜೊತೆಲಿರೋಕ್ಕೂ ಭಯ ಆಗತ್ತೆ ಅಂತ ಹೇಳಿ ಇದೊಂದು ಪತ್ರದಲ್ಲಿ ಬರೆದಿದ್ದಾರೆ. ಇವ್ರ ಜಾತಕ ನೋಡಿದ್ರೆ ನಾನು ಏನನ್ಸುತ್ತಪ್ಪ ಅಂತಂದರೆ, ನಮಗೆ ಶತ್ರು ಯಾರು ಗೊತ್ತಾ? ಭಯ ಅಂದರೆ ಹೆದರಿಕೆ. ನಮ್ಮ ಹೆದರಿಕೆನೇ ದೊಡ್ಡ ಶತ್ರು, ನಮ್ಮ ಭಯನೇ ದೊಡ್ಡ ಶತ್ರು. ಭಯ ಅಥವಾ ಹೆದರಿಕೆ ಇದ್ದಾಗ ನೀವು 4 ಜನ ಮುಂದೆ ಮಾತಾಡೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಟ್ಯಾಲೆಂಟು, ನಿಮ್ಮ ಪ್ರತಿಭೆ, ನೀವು ಎಷ್ಟೇ ದೊಡ್ಡ ಜ್ಞಾನಿಯಾಗಿದ್ದು, ದೊಡ್ಡ ರ್ಯಾಂಕ್ ಹೋಲ್ಡರ್ ಆಗಿದ್ರು ಕೂಡ, ಏನೇ ಮಾಡಿದರೂ ಕೂಡ ನೀವು ಏನು ಅಂತ ತೋರಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ನಿಮಗೊಳಗೊಂದು ಭಯ ಇದೆ, ಹೆದರಿಕೆ ಇದೆ. ಈ ಜಾತಕದಲ್ಲಿ ಅದೇ ಆಗ್ತಿರೋದು, ತುಂಬ ಭಯ ಭಯ ಭಯ. ನನಗೆ ಭಯ, ನನಗೆ ಭಯ, ನನಗೆ ಭಯ ಅಂತ ಹೇಳ್ತಾ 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 ಕೊನೆಗೇನಾಗುತ್ತೆ, ನರ ನಾಡಿಲೆಲ್ಲ ಭಯ, ರಕ್ತದಲ್ಲೂ ಭಯ, ಸೆಲ್ಸಲ್ಲಿ ಭಯ, ನ್ಯೂರಾನ್ಸಲ್ಲಿ ಭಯ, ಮಸಲ್ಸಲ್ಲಿ ಭಯ, ಸರ್ಕ್ಯುಲೇಟರಿ ಸಿಸ್ಟಮ್ ಎಲ್ಲದರಲ್ಲೂ ಭಯ. ಭಯದಲ್ಲೇ ನಡೆಯುತ್ತೆ. ಯಾವಾಗ ತುಂಬ ಭಯ ಪಡ್ತಾರೋ, ಚಿಕ್ಕ ವಯಸ್ಸಿಗೆ ಕೈ ನಡುಕ ಶುರುವಾಗ್ಬಿಡುತ್ತೆ. ಹೀಗೆ ಹಿಂಗೆ ಕೈಯೆಲ್ಲ ನಡುಗುತ್ತೆ, ಕೈಯೆಲ್ಲ ಅಲ್ಲಾಡುತ್ತೆ, ಶೇಕ್ ಆಗುತ್ತೆ ಕೈ. ಒಂದು ಪೆನ್ ಇಟ್ಕೊಳ್ಳೋಕ್ಕಾಗಲ್ಲ, ಬಕೆಟ್ ಇಟ್ಕೊಳ್ಳೋಕ್ಕಾಗಲ್ಲ, ಒಂದು ಗ್ಲಾಸ್ ಇಟ್ಕೊಳ್ಳೋಕ್ಕಾಗಲ್ಲ, ತುಂಬ ಶೇಕ್ ಆಗುತ್ತೆ. ಒಂದು ಯಾರು ತುಂಬ ಭಯ ಪಡ್ತಾರೋ ಅವ್ರಿಗೆ ಆಗಾಗ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಮನಸ್ಸಲ್ಲಿ ಹೋಗುತ್ತೆ. ಈ ಜಾತಕ ಪ್ರಕಾರ ಆತ್ಮಹತ್ಯೆ ಮಾಡ್ಕೊಳ್ಳೋ ಯೋಗ ಇದೆ, ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಯೋಗ ಇದೆ. ಯಾಕೆ? ಭಯ. ಭಯಕ್ಕೆ ಕಾರಕ ಶನಿ. ಶನಿಯನ್ನು ಚೆನ್ನಾಗಿ ಪೂಜೆ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಶನಿ ದರ್ಶನ ಮಾಡ್ತೀವೋ, ಶನಿ ಪೂಜೆ ಮಾಡ್ತೀವೋ, ಧೈರ್ಯ ಸ್ಥೈರ್ಯ ಛಲ ಉತ್ಪತ್ತಿ ಆಗುತ್ತೆ. ಭಯ ಕೊಡೋದೇ ಶನಿ. ಅದು 7.5 ವರ್ಷ, 7.5 ಶನಿ ನಡೀತಿದ್ದಾಗ 7.5 ವರ್ಷ ಪೂರ್ತಿ ಭಯದಲ್ಲೇ ನಡೆದೋಗುತ್ತೆ ಬದುಕು. ಭಯ, ಮಾತಾಡಿದ್ರ ಭಯ, ಕೊಟ್ಟರೆ ಭಯ, ತೊಗೊಂಡ್ರೆ ಭಯ, ಹೆದರಿಕೆ ಏನಂದ್ಬಿಡ್ತಾರೋ ಅಂತ ಹೆದರಿಕೆ. ಅಯ್ಯೋ ಕೊಟ್ಟರೆ ಏನಾರು ಆಗಿಬಿಟ್ರೆ ಅದು ಭಯ, ಅಲ್ಲಿಗೆ ಹೋಗಿ ಬಂದರೆ ಏನಾರು ಆಗಿಬಿಟ್ರೆ ಭಯ, ಏನಾದ್ರು ಹೇಳಿದ್ರೆ ಏನಾದ್ರು ಅಂದ್ಕೊಂಡ್ಬಿಡ್ತಾರೆ ಅದು ಭಯ. ಹೀಗಾಗಿ ಅವ್ರಿಗೆ ಎಷ್ಟು ಒಳ್ಳೆ ಜ್ಞಾನ ಇದ್ದರೂ ಕೂಡ, ಎಷ್ಟು ಟ್ಯಾಲೆಂಟ್ ಇದ್ದರೂ ಕೂಡ ವ್ಯಕ್ತಪಡಿಸೋಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಇದರಲ್ಲಿ ನನಗೆ ಕಂಡ ಅಂದರೆ, ಎಲ್ಲರಿಂದನೂ ತಲೆಮರೆಸ್ಕೊಂಡು ಹೋಗಬೇಕು ಅಂತ ಆಗ್ತದೆ. ಅಂದರೆ ಯಾರಿಗೂ ಮುಖ ತೋರಿಸ್ಬಾರ್ದು, ಭಯ ಅಲ್ಲ ಹೆದರಿಕೆ ಅಲ್ವಾ, ಅದಕ್ಕೆ ಯಾರಿಗೂ ಯಾರ ಮುಂದೆ ನಿಂತ್ಕೋಬಾರ್ದು. ಯಾವಾಗಲೂ ತಲೆ ಮರೆಸ್ಕೊಂಡಿರಬೇಕು, ಬಚ್ಚಿಟ್ಕೊಂಡಿರಬೇಕು, ಗುಪ್ತವಾಗಿರಬೇಕು ಅನ್ನೋ ಭಾವನೆಯಲ್ಲಿ ಬದುಕ್ಬಿಡ್ತಾರೆ ಇವರು. ಅದರಿಂದ ಇವ್ರು ಯಾರು ಅಂತ ಜಗತ್ತಿಗೆ ಗೊತ್ತಾಗಲ್ಲ. ಅದು ಜಗತ್ತಿಗೆ ಹೋಗಿ ನಾನು ಏನು ತಿಳ್ಕೊಳ್ಳೋಕ್ಕೂ ಒಳಗಡೆ ಭಯ. ನನ್ನ ಪ್ರಕಾರ ಆತ್ಮಹತ್ಯೆ ಅಥವಾ ವಿಷ ಸೇವನೆ ಮಾಡ್ಕೊಳ್ಳೋದು, ನೇಣು ಹಾಕ್ಕೊಳ್ಳೋದು, ಈ ಥರ ದೋಷ ಇದೆ. ಈ ಒಂದು ಜಾತಕ ನಾನೀಗ ಫೋನ್ ಮಾಡಿ ಮಾತಾಡ್ತೀನಿ ಇವ್ರ ಜೊತೆ, ಬಟ್ ನಾನಿಲ್ಲಿ ಈ ಟಿ ವಿನಲ್ಲಿ ಓಪನಾಗಿ ಹೇಳಕ್ಕೆ ಇಷ್ಟಪಡಲ್ಲ. ಇವ್ರ ಸಮಸ್ಯೆಗಳೆಲ್ಲ ಬರೆದಿರೋದ್ರಿಂದ ನನಗೆ ಅದನ್ನು ಹೇಳಲಿಕ್ಕೆ ಇಷ್ಟ ಇಲ್ಲ. ಬಟ್ ಇದು ನಿಂತಿರೋದೇ ಇದು. ಅದರಿಂದ ನೀವೇನು ಮಾಡಬೇಕು, ಶನಿ ಪೂಜೆ ಮಾಡಬೇಕು. ಯಾರು ತುಂಬ ಭಯ ಪಡ್ತಾರೋ, ಎದಕ್ಕೆ ಪಡ್ತಾರೋ, ಶನಿ ಆರಾಧನೆ ಚೆನ್ನಾಗಿ ಮಾಡಿ ಚೆನ್ನಾಗಿ ಒಳ್ಳೆಯದಾಗತ್ತೆ. ಇನ್ನೊಬ್ಬರು ಪತ್ರ ಬರೆದಿದ್ದಾರೆ, ನನ್ನ ಮನೇಲಿ ಎಲ್ಲರೂ ಕೋಪಿಸ್ತು ನನ್ನೊಬ್ಳು ಬಿಟ್ಟರೆ ಅಂತ ಬರೆದಿದ್ದಾರೆ. ಎಲ್ಲರೂ ಕೋಪ ಮಾಡ್ಕೋತಾರೆ, ಒಬ್ರಿಗೊಬ್ರು ಕೋಪಿಸ್ತು, ಇವನ ಮೇಲೆ ಅವ್ನ ಕೋಪ, ಆಮೇಲೆ ಇವನ ಕೋಪ, ಕೊನೆಗೆ ನಾನು ಇವ್ರನ್ನೆಲ್ಲ ಸಂತೈಸಿ ಸಮಾಧಾನ ಮಾಡ್ಕೊಂಡು ಹೋಗೋದೇ ದೊಡ್ಡ ಬದುಕಾಗ್ಬಿಟ್ಟಿದೆ. ಸುಮಾರು 15 ವರ್ಷದಿಂದ ಮನೇಲಿ ಎಲ್ಲರೂ ಕೋಪಿಸ್ತ್ರೆ, ನಾನು ಮಾತ್ರ ಇವ್ರನ್ನ ಸಮಾಧಾನ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆದ್ದರಿಂದ ಈ ಕೋಪ ಏನಿದೆ, ಇದನ್ನು ತೆಗೆಯೋದು ಹೇಗೆ ಅಂತ ಹೇಳ್ತಾ ಹೇಳ್ತಾರೆ. ಕೋಪಕ್ಕೆ ನಾನು ಈಗಾಗಲೇ ಭಾಳಷ್ಟು ಎಪಿಸೋಡ್ ಮಾಡಿದ್ದೀನಿ. ಈ ಕೋಪ ಅನ್ನೋದು ನಮಗೆ ನಮ್ಮನ್ನು ನಾವು ಯಾರು ಅಂತ ಮರ್ತೋಗ್ಬಿಡ್ತೀವಿ. ಕೋಪ ಅಸೂಯೆ ನಮ್ಮ ಸುಟ್ಟುಬಿಡುತ್ತೆ, ಚಿಂತೆ ನಮ್ಮ ಬುದ್ಧಿ ಮತ್ತು ಟ್ಯಾಲೆಂಟ್ನ ಕ್ಷೀಣಿಸುತ್ತೆ. ಆಮೇಲೆ ಈ ಭಯ ಹೆದರಿಕೆಯೆಲ್ಲ ನಮ್ಮನ್ನು ಏನು ಅಂತ ತೋರಿಸ್ಕೊಳ್ಳೋಕ್ಕಾಗಲ್ಲ, ಬೆಳೆಯೋಕ್ಕಾಗೋದಿಲ್ಲ. ಕೋಪ ಇದೆಯಲ್ಲ, ನಾವೇನು ಮಾಡ್ತಿದ್ದೀವಿ ಅನ್ನೋದು ನಮಗೆ ಅರಿವಿರೋದಿಲ್ಲ. ಕೊನೆಗೆ ಒಂದು ದಿವಸ ನಾನು ತಪ್ಪು ಮಾಡಿಬಿಟ್ಟೆ, ಹಿಂಗೆ ಕೂಗಾಡಿಬಿಟ್ಟೆ, ಕೋಪ ಮಾಡ್ಕೊಂಬಿಟ್ಟೆ, ತಪ್ಪಾಯ್ತಲ್ಲ, ಇದರಿಂದ ನನಗೆ ಇಷ್ಟು ಲಾಸ್ ಆಯ್ತಲ್ಲ, ಕೋಪ ಮಾಡ್ಕೊಂಡಿದ್ದಕ್ಕೆ ನನಗೆ ಇದೆಲ್ಲ ಹೊಟ್ಟೋಯ್ತಲ್ಲ, ಕೋಪ ಮಾಡ್ಕೊಂಡಕ್ಕೆ ದಂಡ ಕಟ್ಟಂಗೆ ಆಯ್ತಲ್ಲ, ಕೋಪದಿಂದ ಇವೆಲ್ಲ ಕಳ್ಕೊಂಡೆ ಅನ್ನೋ ಒಂದು ದುಃಖ ಕೊನೆಯಲ್ಲಿ ಯಾವಾಗಲೋ ಒಂದು ಸಲ ಶುರುವಾಗುತ್ತೆ. ಆವಾಗ ನಾವು ದುಃಖ ಪಡೋ ಬದಲು ಕೋಪ ಬಿಡೋದು ಭಾಳ ಇಂಪಾರ್ಟೆಂಟು. ಬಿಟ್ಬಿಡ್ಬೇಕು ಕೋಪ. ಯಾಕೆ ಕೋಪ ಮಾಡಬೇಕು? ಅದನ್ನು ಹೇಳೋದನ್ನೇ ನಗ್ನಗ್ತಾ ಹೇಳಿ ಕೋಪ ಮಾಡ್ಕೊಂಡು ಯಾಕೆ ಕೇಳಬೇಕು? ಕೊಡೋದಿದ್ರೆ ನಗ್ನಗ್ತಾ ಕೊಡಿ, ಕೋಪ ಮಾಡ್ಕೊಂಡು ಯಾಕೆ ಕೊಡಬೇಕು? ತೊಗೊಳ್ಳೋದಿದ್ರೆ ನಗ್ನಗ್ತಾ ತೊಗೊಳ್ಳಿ, ಯಾಕೆ ಕೋಪ ಮಾಡ್ಕೊಂಡು ತೊಗೋಬೇಕು? ಕೋಪ ಯಾರು ಜಾಸ್ತಿ ಇರುತ್ತೋ ಗುರು ಶುಕ್ರ ನೀಚನಾಗ್ತಾನೆ. ಗುರು ಈ ಜಾತಿ ಪ್ರಕಾರ ಗುರು ಮತ್ತು ಶುಕ್ರ ತುಂಬ ಪ್ರಾಬ್ಲಮ್ಲಿರೋದ್ರಿಂದ ಇವ್ರು ಬದುಕಿರೋವರೆಗೂ ತುಂಬ ಕೋಪಿಸ್ತೆ. ಇವ್ರ ಜೊತೆ ಕೆಲಸ ಮಾಡೋಕ್ಕೂ ಭಯ,
ಇವ್ರ ಜೊತೆ ಮಾತಾಡೋಕ್ಕೂ ಭಯ, ಇವ್ರ ಹತ್ರ ಕೊಡೋಕ್ಕೂ ತೊಗೊಳಕ್ಕೂ ಭಯ, ಮುಂಗೋಪಿ ಸಿಕ್ಕಾಪಟ್ಟೆ ಮುಂಗೋಪಿ, ಏನಾದ್ರು ಹೇಳಿದ್ರೆ ಮುನಿಸ್ಕೊಂಡು ಕೋಪ ಮಾಡ್ಕೊಂಬಿಟ್ಟು ಊಟ ಬಿಟ್ಬಿಡ್ತಾರೆ, ಮಾತುಕತೆ ಬಿಟ್ಬಿಡ್ತಾರೆ, ಎಲ್ಲ ಬಿಟ್ಬಿಡ್ತಾರೆ. ಆದ್ದರಿಂದ ಈ ಒಂದು ಜಾತಕ ಏನಿದೆ ಅಂತಂದರೆ ಇದೊಂದು ಬಿಜಾಪುರದಿಂದ ಬಂದಿರುವಂಥದ್ದು. ಇದು ಏನಪ್ಪ ಜಾತಕದಲ್ಲಿ ಅಂತಂದರೆ ಕೋಪದಿಂದ ನಮ್ಮ ಎಷ್ಟೋ ಸಲ ಕೋಪ ಮಾಡಿಕೊಂಡು ಬಂಧು ಮಿತ್ರರು ಕಳ್ಕೊಂಡಿದ್ದಾರೆ, ಪಾರ್ಟ್ನರ್ಶಿಪ್ಪಲ್ಲೂ ಕೂಡ ಒಳ್ಳೆ ವ್ಯಾಪಾರ ಆಗ್ತಿದೆ ಅದು ಕೂಡ ಕಳ್ಕೊಂಡಿದ್ದಾರೆ ಸಣ್ಣ ಕೋಪದಿಂದ. ಗುರು ಮತ್ತು ಶುಕ್ರ, ಶುಕ್ರ ಎಲ್ಲನೂ ನಮಗೆ ಕಾರು ಬಂಗ್ಲೆ ಮನೆ ಮಠ ಎಲ್ಲ ಕೊಡುವಂಥವನು. ಗುರು ನಮಗೆ ಏನು ಕೊಟ್ಟಿದ್ದನ್ನು ಅದನ್ನು ಅನುಭವಿಸ್ಕೊಂಡು ಒಳ್ಳೆಯ ಸನ್ಮಾನದಲ್ಲಿ ಹೋಗಲಿಕ್ಕೆ ಸಹಾಯ ಮಾಡ್ತಾರೆ. ಕೋಪ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಗುರು ಬಲ ಹೋಯಿತು, ಶುಕ್ರ ಬಲ ಹೋಯಿತು. ಅದರಿಂದ ಯಾರು ಕೋಪ ಇಷ್ಟೋ ದುಡ್ದಿದ್ದೆಲ್ಲ ಹೋಗ್ತಾ ಇರ್ತದೆ. 5 ರೂಪಾಯಿ ದುಡ್ಕೊಂಬಂದರೆ 500 ರೂಪಾಯಿ ಖರ್ಚಿಟ್ಟಿರ್ತಾನೆ ಕೋಪಿಸ್ಟ್ ಹತ್ರ. ಅದಕ್ಕೆ ತುಂಬ ಕೋಪ ಬಿಡಬೇಕು. ಈ ಜಾತಕ ಪ್ರಕಾರ ನೀವೆಷ್ಟೇ ದುಡಿದ್ರೂ ಅದು ಡಬಲ್ ಖರ್ಚಾಗ್ತಾ ಇರ್ತದೆ. ನೀವೆಷ್ಟೇ ದುಡಿದ್ರೂ ಕೂಡ ನಿಮ್ಮಲ್ಲಿ 5 ಪೈಸ ಉಳಿಯಲ್ಲ. ನೀವೆಷ್ಟೇ ರೂಪವಾಗಿದ್ದರೂ ಕೂಡ ರೋಗದಲ್ಲಿ ನರಳ್ತೀರಾ. ಎಷ್ಟೇ ಚೆನ್ನಾಗಿ ತಿಂದರೂ ಕೂಡ ರೋಗದಲ್ಲೇ ಇರ್ತೀರಾ. ಎಷ್ಟೇ ರೂಪ ಇದ್ದರೂ ಕೂಡ ನೋಡೋಕ್ಕೆ ಚೆನ್ನಾಗಿ ಕಾಣೋದೇ ಇಲ್ಲ. ರೂಪ ಚೆನ್ನಾಗಿದೆ, ಅದು ನಿಮ್ಮನ್ನು ಯಾರು ಮೆಚ್ಕೊಳ್ಳಲ್ಲ. ತುಂಬ ಕೋಪಿಸ್ಟ್ರು ಅಂತಾರೆ. ಯಾರು ತುಂಬ ಕೋಪ ಪಡ್ತಾರೋ, ತುಂಬ ಕೋಪದಲ್ಲಿ ಬದುಕ್ತಾರೋ, ಅವ್ರು ನೀವು ಎಂತಿದ್ದ ಭ್ರಷ್ಟಾನ್ನ ಭೋಜನ ಮಾಡೋದು ಕೂಡ ಮೈ ಎತ್ತೋದಿಲ್ಲ. ಆದ್ದರಿಂದ ಈ ಜಾತಕದಲ್ಲಿ ಈ ದೋಷ ಇದೆ. ನಿಮ್ಮ ಕೋಪದಿಂದ ನಿಮಗೆ ಅತಿಯಾದ ಕೋಪ ಏನು ಮಾಡುತ್ತೆ ಅಂದರೆ ಜೈಲು, ಕೋರ್ಟು, ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ. ಅದರಿಂದ ಇದಕ್ಕೆ ಗುರು ಮತ್ತು ಶುಕ್ರ ಯಾವಾಗ ಕೈ ಬಿಟ್ಬಿಡ್ತಾರೋ ಇರೋದು ಒಂದೇ ಜಾಗ ಯಾವುದು, ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ನು ಈ ಥರ. ಅದರಿಂದ ಈ ಜಾತಕ ಪ್ರಕಾರ ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ಗೆ ಹೋಗೋದು ಯೋಗ ಇರೋದಿದೆ. ಯಾಕೆ, ನಿಮ್ಮ ಕೋಪ ಅಲ್ಲಿವರೆಗೂ ತೊಗೊಳಕ್ಕೆ ಕೂರಿಸುತ್ತೆ. ಅದರಿಂದ ದಯವಿಟ್ಟು ಈ ಪತ್ರ ಬರೆದಿರೋರು ನಾನು ಹೆಸರು ಹೇಳಿಲ್ಲ, ಬಹುಶಃ ನಿಮಗೆ ಅರ್ಥ ಆಗಿದೆ. ಇದು ಇವ್ರ ಪತ್ರ ಬರೆದವ್ರಿಗೆಲ್ಲ ಇಡೀ ಜಗತ್ತಿಗೆ ಹೇಳ್ತಾ ಇರೋದು, ತುಂಬ ಕೋಪ ಪಡೋರಿಗೆ ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಿ. ಇದು ಸೈಡ್ ಎಫೆಕ್ಟ್ ಕೋಪದ್ದು. ಇಲ್ಲೊಬ್ಬರು ಮೈಸೂರಿಂದ ಪತ್ರ ಬರೆದಿದ್ದಾರೆ. ಅವ್ರದ್ದೇನಪ್ಪ ಅಂತಂದರೆ, ನಮ್ಮ ಮಗ ತುಂಬ ಚೆನ್ನಾಗಿ ಓದಿದ್ದಾನೆ, ಎಲ್ಲ ಜ್ಞಾನ ಉಂಟು, ಆದರೆ ತುಂಬ ಸೋಮಾರಿ, ಕೆಲಸಕ್ಕೆ ಹುಡ್ಕೊಳ್ಳಲ್ಲ, ಅರ್ಜಿ ಹಾಕಲ್ಲ, ಕೆಲಸಕ್ಕೆ ಸೇರ್ಕೋಬೇಕು ಅಂತ ಆಸೆ ಇಲ್ಲ. ನಮ್ಮಲ್ಲಿ ಸ್ವಲ್ಪ ದುಡ್ಡು ಆಸ್ತಿ ಜೋರಿರೋದ್ರಿಂದ ಆಸ್ತಿ ಇದೆಯಲ್ವಾ ಅಂತ ಹೇಳಿಬಿಟ್ಟು ಮನೇಲೇ ಇದ್ದಾನೆ, ಕೆಲಸಕ್ಕೆ ಹೋಗಲ್ಲ, ಮನೇಲೇ ಯಾವಾಗಲೂ ಟಿ ವಿ ನೋಡ್ಕೊಂಡು ಊಟ ಮಾಡ್ಕೊಂಡು ಮಲಗಿರ್ತಾನೆ. ಈಗ 26 ವರ್ಷ ಆಗಿದೆ, ಇವನಿಗೆ ನಾನು ಮದುವೆ ಮಾಡಬೇಕು, ಮದುವೆಗೆ ಹೆಣ್ಣು ಕೊಡಿ ಅಂತ ಕೇಳೋಕೆ ಹೋದರೆ ನಿಮಗೆ ಏನು ಕೆಲಸದಲ್ಲಿದ್ದಾನೆ ಅಂತಾರೆ. ನಮಗೆ 1 ಕೋಟಿ ರೂಪಾಯಿ ಆಸ್ತಿ ಇದ್ದರೂ ಇದ್ರೂ ನನ್ನ ಮಗ ಕೆಲಸದಲ್ಲಿದ್ದಾನಾ ಅಂತ ಕೇಳ್ತಾರೆ. ಆದ್ದರಿಂದ ಇದಕ್ಕೇನು ಪರಿಹಾರ ಅಂತ ಕೇಳಿದ್ದಾರೆ. ಇಲ್ಲಿ ಈ ಜಾತಕ ಪ್ರಕಾರ ಇವನು ಸೋಮಾರಿ ಜಾತಕ. ನಾನು ಆಗಲೇ ಒಂದು ಜಾತಕ ಹೇಳಿದೆ, ಅಸೂಯೆ ಜಾತಕ ಬಗ್ಗೆ ಮಾತಾಡಿದೆ. ಇನ್ನೊಂದು ತುಂಬ ಚಿಂತೆ ಮಾಡುವಂಥ ಜಾತಕ ಬಗ್ಗೆ ಮಾತಾಡಿದೆ. ಇನ್ನೊಂದು ಹೆದರಿಕೆ ಅಥವಾ ಭಯದ ಬಗ್ಗೆ ಮಾತಾಡಿದೆ. ಈಗ ನಾನು ನೋಡ್ತಾ ಇರೋ ಜಾತಕ ಮತ್ತು ಇನ್ನೊಂದು ಕೋಪಿಷ್ಟು ಜಾತಕ ನೋಡಿದೆ. ಇದು ಸೋಮಾರಿತನ ಇರೋ ಜಾತಕ. ಯಾಕಂದರೆ ಕೋಟಿಗಟ್ಟಲೆ ಸಂಪಾದನೆ ಮಾಡಿಟ್ಟಿದ್ದಾರೆ, ನಾನೇ ಕೆಲಸಕ್ಕೆ ಹೋಗಲಿ ಅನ್ನೋ ಭಾವನೆ ಇರ್ಬೋದೇನೋ. ಒಂದು ಇಲ್ಲಿ ಸೋಮಾರಿ ಜಾತಕ ಇರೋದ್ರಿಂದ ಶನಿ ಮತ್ತು ಚಂದ್ರ ಇಬ್ಬರು ತುಂಬ ಪ್ರಾಬ್ಲಮ್ಲಿದ್ದಾರೆ. ಎಲ್ಲಿ ಶನಿ ಸೋಮಾರಿ ಕಾರಕತ್ವ ಅಂದರೆ ನಾಳೆ ಮಾಡೋಣ, ನಾಳಿದ್ದು ಮಾಡೋಣ, ನಾಳೆ ಕೊಟ್ಟರಾಯಿತು, ನಾಳೆ ತೊಗೊಂಡ್ರಾಯಿತು, ಈಗ ಬೇಡ, ಸಂಜೆ ಹೋಗೋಣ, ಮುಂದಕ್ಕೆ ಹಾಕೋದು, ಪೋಸ್ಟ್ಪೋನ್ ಮಾಡುವಂಥ ನೇಚರು ಅದು ಶನಿಯಿಂದ ಬರುವಂಥದ್ದು. ಮತ್ತು ಇಲ್ಲಿ ಚಂದ್ರನು ಕೂಡ ಸರಿ ಇಲ್ಲ. ಈ ಜಾತಕ ಪ್ರಕಾರ ಚಂದ್ರನ ದೋಷ ಇದೆ. ಇಲ್ಲಿ ಗುರು ಕೂಡ ಪ್ರಾಬ್ಲಮ್ ಇದೆ. ಶನಿ, ಗುರು, ಚಂದ್ರ ಈ 3 ದೋಷ ಇರೋದ್ರಿಂದ ತುಂಬ ಸೋಮಾರಿ ಜಾತಕ ಇದು. ಇದು ಎಮೋಷನಲ್ ಜಾತಕ ಇದು. ಇದು ಬೈ ಬರ್ತು ನಾನ್ಯಾಕೆ ದುಡಿಬೇಕು ಹಾಗೆ ಅಂತೇಳಿ. ಈ ಸೋಮಾರಿ ಥರದ್ದು ಏನಾಗ್ಬಿಟ್ಟಿದೆ ಅಂದರೆ ಮುಂದೆ ಬರೋ ಎಲ್ಲ ಅವಕಾಶಗಳನ್ನು ಕಳ್ಕೊತಾರೆ. ಯಾರು ಸೋಮಾರಿ ಈ ಜಾತಕ ಪ್ರಕಾರ ಬೇರೆ ಬೇರೆ ಒಳ್ಳೊಳ್ಳೆ ಅವಕಾಶ ಇದು ಬಂದರೂ ಕೂಡ ಇದನ್ನು ಕಳ್ಕೊತಾ ಹೋಗ್ತಾರೆ. ಯಾಕೆಂದರೆ ಸೋಮಾರಿ ಥರದಿಂದ ಹೊಸ ಹೊಸ ಅದೃಷ್ಟಗಳನ್ನು, ಹೊಸ ಹೊಸ ಏನು ಆಪರ್ಚುನಿಟೀಸ್ನೆಲ್ಲ ಮಿಸ್ ಮಾಡ್ಕೊಂಬಿಡ್ತಾರೆ ಈ ಜಾತಕದಲ್ಲಿ. ಅದಕ್ಕೆ ಈ ಸೋಮಾರಿತನದಲ್ಲಿರುವಂಥ ಜಾತಕಗಳಿಗೆ ನೀವೇನು ಮಾಡಬೇಕು, ಶನಿ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಮಾಡಿಸ್ಬೇಕು, ನಂಬರ್ 1. ನಂಬರ್ 2, ರಾಘವೇಂದ್ರ ಸ್ವಾಮಿಗಳು, ದತ್ತಾತ್ರೇಯ, ವರದಳ್ಳಿ ಶ್ರೀಧರ ಸ್ವಾಮಿಗಳು ಅಂದರೆ ಅವಧೂತರು, ಅವಧೂತರ ಇರೋವಂಥ ಜಾಗಕ್ಕೆ ಹೋಗಿ ಆಗಾಗ ಗುರುವಾರ ದಿವಸ ಸೇವೆ ಮಾಡಿಸಿ, ಒಳ್ಳೆ ಗುರು ಸೇವೆ ಮಾಡೋಕ್ಕೆ ಹೇಳಿ, ಒಳ್ಳೆ ಗುರುವಿನ ಆಶೀರ್ವಾದ ಬೇಕು, ಒಳ್ಳೆ ಗುರುವಿನ ಸಾನ್ನಿಧ್ಯದಲ್ಲಿದ್ದರೆ ಇದೆಲ್ಲ ನಿವಾರಣೆ ಆಗುತ್ತೆ. ಚಂದ್ರ ತುಂಬ ಮಂಕು ಮನಸ್ಸು, ಅಯ್ಯೋ ನಾಳೆ ಮಾಡೋಣ ಬಿಡ್ರಪ್ಪ, ಅಯ್ಯೋ ಈಗ ಯಾಕೆ ಬಿಡೋ, ಅಯ್ಯೋ ಎಲ್ಲ ಇದೆ ಬಿಡು ಅನ್ನೋದು. ಬೆಳಗ್ಗೆ ತಿಂಡಿನ ಮಧ್ಯಾಹ್ನ ಮತ್ತು ಮಾಡೋದು, ಮಧ್ಯಾಹ್ನದ ಊಟ ರಾತ್ರಿಗೆ ಮಾಡೋದು,
ರಾತ್ರಿ ಊಟ ಮಧ್ಯರಾತ್ರಿಯಲ್ಲಿ ತಿನ್ನೋದು, ಈ ಥರ ಮನೆಯಲ್ಲೇ ಕೂತ್ಕೊಂಡು ತಿನ್ಕೊಂಡು ಕೂತ್ಕೊಂಡು ತಿನ್ಕೊಂಡು ಕಾಲ ಕಳ್ಕೊಂಡು ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಅನ್ನೋ ಬಗ್ಗೆನೇ ಯೋಚನೆ ಮಾಡಿಕೊಂಡು ಯಾವ ಒಂದು ಲೋಟ ಎತ್ತಲ್ಲ, ಒಂದು ಕಸ ಗುಡಿಸಲ್ಲ, ಒಂದು ಪಾತ್ರೆ ತೊಳೆಯಲ್ಲ, ಒಂದು ಬೆಡ್ಶೀಟ್ ಇದು ಮಾಡಲ್ಲ, ಎಲ್ಲೋ ಕೂತಿದ್ದ ಜಾಗದಲ್ಲೇ ಎಲ್ಲ ಮಾಡಿಸ್ಕೊಳ್ತಾರೆ ಸೇವೆನ. ಆ ಥರ ಜಾತಕ, ಈ ಥರ ಜಾತಕ ಗುರು ಶನಿ ಮತ್ತು ಚಂದ್ರನ ಆರಾಧನೆ ಮಾಡಬೇಕು. ಇದು ದೊಡ್ಡ ಸೋಮವಾರಿ ಇರುವಂಥ ದೊಡ್ಡ ಜಾತಕ. ಇನ್ನೊಂದು ಜಾತಕ, ನನಗೆ ಯಾವಾಗಲೂ ಮನಸ್ಸಲ್ಲಿ ನೆಗೆಟಿವ್ ಥಿಂಕಿಂಗೇ ಬರುತ್ತೆ, ಕೆಟ್ಟ ಭಾವನೆಗಳು ಬರುತ್ತೆ. ದೇವ್ರು ನೋಡಿದ್ರು ಕೂಡ ಕೆಟ್ಟದಾಗಿ ನೋಡ್ತೀನಿ. ಯಾವುದೋ ಒಂದು ದೇವ್ರ ದೇವಸ್ಥಾನಕ್ಕೆ ಹೋದರೆ ಆ ದೇವ್ರ ಜೊತೆ ನಾನು ಸೆಕ್ಸ್ ಮಾಡ್ತಾಯಿದ್ದೀನಿ ಅಂತ ಮನಸ್ಸು ಬರುತ್ತೆ. ಯಾವುದಾದ್ರು ಒಬ್ಬರು ಹೆಂಗಸು ನೋಡಿದ್ರೆ ನಾನು ಅವ್ರ ಜೊತೆ ಹೆಂಗ್ಸ್ ಸೆಕ್ಸ್ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಯಾರಿಗಾರು ಕೂತ್ಕೊಂಡು ಮಾತಾಡ್ತಿದ್ರೆ ಇವ್ರು ಯಾಕೆ ಬೇಗ ಸಾಯಬಾರ್ದು, ಯಾಕೆ ಸೊತ್ತೋಗ್ಬಾರ್ದು, ಇವ್ರಿಗಲೇ ಯಾಕೆ ಹಿಂಗೆ ಕೂತಿದ್ದಾರೆ ಅನಿಸುತ್ತೆ. ನನಗೆ ಯಾವಾಗಲೂ ಕೆಟ್ಟ ಕೆಟ್ಟ ಭಾವನೆಗಳೇ ಬರ್ತದೆ, ಒಂದು ಒಳ್ಳೆ ಭಾವನೆಯೇ ಇಲ್ಲ ಅಂತೇಳಿ ಇದೊಂದು ಜಾತಕದ ಬಗ್ಗೆ ಮಾತಾಡಿದ್ದಾರೆ. ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಏನೂ ಅನುಭವಿಸೋಕ್ಕೆ ಆಗದೇ ಇರುವಂಥ ಜಾತಕ ಇದು. ಯಾಕಂದರೆ ಯಾವಾಗಲೂ ಇನ್ನೊಬ್ಬರ ಬಗ್ಗೆ ಕೆಟ್ಟಾಗೆ ಮಾತಾಡೋದು, ಕೆಟ್ಟಾಗೆ ಥಿಂಕ್ ಮಾಡಿದ್ರೆ ಇವರಿಗೆ ಒಳ್ಳೆಯದೇ ಗೊತ್ತಿರೋದಿಲ್ಲ. ಯಾವಾಗಲೂ ಇವ್ರ ಜೀವನದಲ್ಲಿ ಕೆಟ್ಟದಾಗೆ ಆಗ್ತಿರ್ತದೆ. ಓ, ಲಕ್ಷ್ಮೀ ಶ್ರೀನಿವಾಸ್ ಕೆಟ್ಟವನು, ಸರಿ ಇಲ್ಲ ಅವನು, ಅವನು ಇವನು ಅಂತ ನನ್ನ ಬಗ್ಗೆ ಕೆಟ್ಟಾಗಿ ಮಾತಾಡ್ತಿದ್ರೆ ನಿಮ್ಮ ಜೀವನ ಪೂರ್ತಿ ಒಳ್ಳೆಯದಾಗಲ್ಲ, ನಿಮಗೂ ಕೆಟ್ಟದಾಗ್ತದೆ. ನನ್ನ ಬಗ್ಗೆ ಕೆಟ್ಟಾಗಿ ಮಾತಾಡಿದ್ರೆ ನಿಮಗೂ ಕೆಟ್ಟದಾಗ್ತಿರ್ತದೆ. ನನಗೆ ಒಳ್ಳೇದು ಮಾಡ್ತಿದ್ರೆ ಒಳ್ಳೇದು ಬಗ್ಗೆ ಮಾತಾಡ್ತಾರೆ, ನಿಮ್ಗೆ ಅರಿವಿಲ್ಲದಂಗೆ ಶುಕ್ರ ಗುರು ಉಚ್ಚನಾಗ್ತಿರ್ತಾನೆ. ಅದಕ್ಕೆ ಇದೊಂದು ಸೀಕ್ರೆಟು. ಏನಂದರೆ ಇದು ಏನಿದೆ ಅಂದರೆ, ನೆಗೆಟಿವ್ ಥಿಂಕ್ ಮಾಡೋರಿಗೆ ಯಾವಾಗಲೂ, ಕೆಟ್ಟದಾಗ ಆಲೋಚನೆ ಮಾಡೋರಿಗೆ ಎಲ್ಲ ಕಷ್ಟವೇ ಯಾವುದು ಸುಖ ಯಾವುದಂತ ಡಿಫ್ರೆನ್ಸೇ ಗೊತ್ತಾಗೋದಿಲ್ಲ. ಬರೀ ಮನಸ್ಸಲ್ಲಿ ಯಾವಾಗಲೂ ಕೆಟ್ಟದ್ದು ಯೋಚನೆ ಇರೋದ್ರಿಂದ ನಿಮಗೆ ಒಳ್ಳೆ ಜಾಗ, ಒಳ್ಳೆ ದನ, ಒಳ್ಳೆ ಜನ, ಒಳ್ಳೆ ಏನು ಊಟ, ಒಳ್ಳೆ ಬಟ್ಟೆಗಳು ನಿಮಗೆ ನೋಡೋಕ್ಕೆ ಅವಕಾಶ ಸಿಗೋದಿಲ್ಲ. ಯಾಕೆ ನೀವು ಯಾವಾಗಲೂ ಕೆಟ್ಟದ್ದು ನೋಡ್ತಿರಲ್ಲ. ಯಾರೋ ಒಂದು ಮಗು ಬೆತ್ತಲೆ ಮೇಲೆ ಮಲಗಿದ್ರೆ ಆ ಮಗು ಮೇಲೆ ಕೆಟ್ಟದಾಗಿ ಯೋಚನೆ ಮಾಡೋದು. ಹಾಗಾಗಿ ಮಗುಗೂ ದೊಡ್ಡವ್ರಿಗೇನು ವ್ಯತ್ಯಾಸ ನಿಮಗೆ ಗೊತ್ತಿಲ್ಲ ಅಂದಮೇಲೆ ನಿಮಗೆ ಸಂಬಂಧಗಳಲ್ಲಾಗಲಿ ಸುಖಗಳಲ್ಲಾಗಲಿ ಯಾವುದರೂ ಕೂಡ ನಿಮಗೆ ಒಳ್ಳೇದು ಯಾವುದು ಅಂತ ಹುಡುಕಕ್ಕೆ ಸಿಗೋದಿಲ್ಲ ಆ ರೀತಿ. ಅದಕ್ಕೆ ಯಾವಾಗಲೂ ರಕ್ತ ನರ ನಾಡಿ ಪೂರ್ತಿ ನೆಗೆಟಿವಾಗಿ ಥಿಂಕ್ ಮಾಡಿ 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 ಏನಾಗ್ಬಿಟ್ಟಿದೆ, ನಿಮಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಗುರ್ತಿಸೋಕ್ಕೆ ಸಾಧ್ಯ ಇರೋದಿಲ್ಲ. ಕೊನೆಗೆ ಒಂದು ಸೇನ್ ಮಾಡ್ತೀರಿ, ಎಲ್ಲರೂ ಕೆಟ್ಟದಾಗಿ ಯೋಚನೆ ಮಾಡಿ ಕೆಟ್ಟದ್ದು ಮಾತಾಡಿ ಕೆಟ್ಟದ್ದೇ ತೊಗೊಂಡು ಕೆಟ್ಟದ್ದೇ ತಿಂದು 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 ಹಾಗೆ ಕೆಟ್ಟದ ದಾರಿಲೇ ಹೊರಟೋಗ್ಬಿಡ್ತೀವಿ ನಾವು. ಈ ಕೆಟ್ಟದಾಗಿ ಯೋಚನೆ ಮಾಡೋರಿಗೆ, ಕೆಟ್ಟದಾಗಿ ಥಿಂಕ್ ಮಾಡ್ತಿರೋರಿಗೆ, ಕೆಟ್ಟದ್ದು ತಿನ್ನೋರಿಗೆ, ಕೆಟ್ಟದ್ದು ತೊಗೊಳ್ಳೋದು, ಕೆಟ್ಟದ್ದು ಕೊಡೋರಿಗೆ ಭಗವಂತ ಯಾವತ್ತೂ ಒಳ್ಳೇದು ಮಾಡಲ್ಲ. ಹಾಗಾದ್ರೆ ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ವ್ಯತ್ಯಾಸ ಏನು ಅಂದಾಗಾರೆ? ಅದರಿಂದ ಈ ಜಾತಕದಲ್ಲಿ ಬರೀ ನೆಗೆಟಿವ್, ಬರೀ ಕೆಟ್ಟದಾಗಿ ಥಿಂಕ್ ಮಾಡ್ತಿರೋದ್ರಿಂದ ಅದರಿಂದ ಇದಕ್ಕೆ ಶನಿ ಶಾಂತಿ ಆಗಬೇಕು, ಬುಧನ ಶಾಂತಿ ಆಗಬೇಕು, ಶನಿ ಬುಧ ಶಾಂತಿ ಆಗಬೇಕು, ಮತ್ತು ರಾಹು ಗ್ರಹಕ್ಕೂ ಶಾಂತಿ ಆಗಬೇಕು. ಶನಿ ಬುಧ ರಾಹು ಈ ಮೂರಕ್ಕೆ ಪೂಜೆ ಮಾಡೋದ್ರಿಂದ, ಜಪ ಮಾಡೋದ್ರಿಂದ ನೆಗೆಟಿವ್ ಥಿಂಕಿಂಗ್ ಹೊಟ್ಟೋಗಿ ಪಾಸಿಟಿವ್, ಒಳ್ಳೆ ಪಾಸಿಟಿವ್ ಥಿಂಕಿಂಗ್ ಮಾಡಿದಾಗ ಒಳ್ಳೊಳ್ಳೆ ಶ್ರೀಮಂತ ಪರಿಚಯ ಆಗ್ತಾರೆ, ಒಳ್ಳೊಳ್ಳೆ ಡಿಗ್ನಿಟ್ರಿಸರು, ಒಳ್ಳೊಳ್ಳೆ ಸ್ಟ್ರಾಂಗ್ ಎಕ್ಸ್ಟ್ರಾಡ್ನರಿ ಲೆಜೆಂಡ್ಗಳು ಇಂಥವರೆಲ್ಲ ನಿಮಗೆ ಪರಿಚಯ ಆಗ್ತದೆ ಪಾಸಿಟಿವಾಗಿ ಥಿಂಕ್ ಮಾಡೋದ್ರಿಂದ. ಮತ್ತು ಪಾಸಿಟಿವ್ ಥಿಂಕ್ ಮಾಡೋದ್ರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿಯಾಗಿ ದೇವಸ್ಥಾನ ಅಂತೆ, ಯಾತ್ರೆ ಅಂತೆ, ಅಮೇರಿಕಾ ಲ್ಯಾಂಡ್ ಏನೋ ಒಟ್ಟು ನಿಮಗೆಲ್ಲ ಒಳ್ಳೆ ಪಾಸಿಟಿವ್. ಜಾತಕ ನೋಡಿದ್ರೆ ಕೆಟ್ಟದಿರ್ತದೆ, ಆದರೆ ನಿಮ್ಮ ಭಾವನೆ ಶುದ್ಧ ಇರ್ತದಲ್ಲ, ಭಾವನೆ ಶುದ್ಧ ಅಂದರೆ ಎಲ್ಲವೂ ಶುದ್ಧ ಆಗ್ತಾ ಹೋಗ್ತೀವಿ, ಎಲ್ಲವೂ ಗಳಿಸ್ತಾ ಹೋಗ್ತಿರ್ತೀರ, ಅದರಿಂದ ನೆಗೆಟಿವ್ ಥಿಂಕಿಂಗ್ ಮಾಡಬಾರ್ದು. ಇದಿಷ್ಟು ನೋಡಿ, ಇವಾಗ ನೋಡಿ ಅಸೂಯೆಯಿಂದ ನರಳೋ ಒಂದು ಜಾತಕ ನೋಡಿದೆ, ಇನ್ನೊಂದು ಚಿಂತೆ ಮಾಡೋರು ನೋಡಿದೆ, ಮೂರನೇದು ಭಯ ಬೆದರಿಕೆ ನೋಡಿದೆ, ಇನ್ನೊಬ್ಬರು ಕೋಪ, ಇನ್ನೊಂದು ಸೋಮಾರಿತನ, ಇನ್ನೊಂದು ಜಾತಕ ನೆಗೆಟಿವ್ ಥಿಂಕಿಂಗ್. ಇವರಿಷ್ಟು ಜನದ್ದು ನಾನು ಇವತ್ತು ಜಾತಕ ನೋಡಿದ್ದೀನಿ. ಇವ್ರ ಸಮಸ್ಯೆ ಏನು ಅಂತ ಹೇಳಿಬಿಟ್ಟು ಮೂಲ ಕಾರಣ ತಿಳಿಸಿ ಅಂತ ಹೇಳಿದೆ. ಈ ಕಾರಣ ಇಷ್ಟೇ, ಒಬ್ಬರಲ್ಲಿ ಅಸೂಯೆ ಜಾಸ್ತಿ ಇದೆ, ಒಬ್ಬರಲ್ಲಿ ಚಿಂತೆ ಜಾಸ್ತಿ ಮಾಡ್ತಿದ್ದಾರೆ, ಇನ್ನೊಂದು ಜಾತಕದಲ್ಲಿ ಬೆದರಿಕೆ ಭಯ ಇದೆ, ಇನ್ನೊಂದು ಜಾತ ಬರೀ ಕೋಪಿಸ್ಟ್ರು, ಇನ್ನೊಂದು ಜಾತದಲ್ಲಿ ತುಂಬ ಸೋಮಾರಿತನ, ಇನ್ನೊಂದು ಕಡೆ ತುಂಬ ಕೆಟ್ಟದಾಗಿ ಥಿಂಕ್ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಜಾತಕದಲ್ಲಿ ಇದಿಷ್ಟು ನಡೀತಾ ಇದೆ. ಇವತ್ತಿನ ಎಪಿಸೋಡ್ನಲ್ಲಿ ಅಸೂಯೆ ಬಿಡಬೇಕು, ಚಿಂತೆ ಬಿಡಬೇಕು, ಭಯ ಅಥವಾ ಹೆದರಿಕೆ ಬಿಡಬೇಕು, ಕೋಪ ಬಿಡಬೇಕು, ಸೋಮಾರಿತನ ಬಿಡಬೇಕು, ಮತ್ತು ನೆಗೆಟಿವ್ ಥಿಂಕಿಂಗ್. ಇದಿಷ್ಟು ಆರು ಜನದ ಲೆಟ್ರ್ ನಾನು ನೋಡಿದ್ದೀನಿ, ಬೇರೆ ಏನು ಸಮಸ್ಯೆ ಇಲ್ಲ. ಅವ್ರ ಮೂಲ ಕಾರಣ ಇಷ್ಟು, ಒಬ್ಬರು ತುಂಬ ಅವ್ರ ಅಸೂಯೆ ಬಿಡಲಿ, ಅವ್ರ ಜಾತಕ ನನ್ನಂತ ಬರೋ ಅವಶ್ಯಕತೆ ಇಲ್ಲ, ಮತ್ತು ಪತ್ರ ಹಾಕೋ ಅವಶ್ಯಕತೆ ಚೆನ್ನಾಗಾಗ್ಬಿಡ್ತಾರೆ. ಚಿಂತೆ ಬಿಡಲಿ, ಇಮಿಡಿಯೇಟಾಗಿ ನಿಮಗೆಲ್ಲ ಒಳ್ಳೆಯದಾಗತ್ತೆ. ಭಯ ಅಥವಾ ಹೆದರಿಕೆ ಬಿಡಲಿ, ಒಳ್ಳೆಯದಾಗತ್ತೆ. ಕೋಪ ಬಿಟ್ಬಿಡಲಿ, ಮತ್ತು ಸೋಮಾರಿತನ ಬಿಡಲಿ, ನೆಗೆಟಿವ್ ಕೆಟ್ಟ ಥಿಂಕ್ ಮಾಡಿದ್ರೆ ಬಿಟ್ಬಿಡಲಿ. ಈ ಜಾತಕಕ್ಕೆಲ್ಲ ಬಹಳ ಲಕ್ಷ್ಮಿ ಯೋಗ ಇದೆ, ದೊಡ್ಡ ಯೋಗಗಳಿವೆ ಇದಕ್ಕೆ. ಈ ಆರು ಲೆಟ್ರ್ಗಳನ್ನ ನಾನು ಇವತ್ತು ಓದಿದ್ದೀನಿ ಇಲ್ಲಿ. ಓದಿದ್ದೀನಿ ಅಂತಂದರೆ ಮೂಲ ಕಾರಣ ಏನು ಅಂತ ಹೇಳಿಬಿಟ್ಟಿದ್ದೀನಿ, ಇದು ಎಲ್ರಿಗೂ ಅನ್ವಯಿಸುತ್ತೆ. ಹಾಗಾದರೆ ಈ ಆರು ಶತ್ರುಗಳನ್ನು ನಾನು ತೆಗೆದಾಕೋದು ಹೇಗೆ? ಅಸೂಯೆ, ಚಿಂತೆ, ಭಯ ಅಥವಾ ಹೆದರಿಕೆ,
ಮತ್ತು ಕೋಪ, ಸೋಮಾರಿತನ, ನೆಗೆಟಿವ್ ಥಿಂಕಿಂಗ್ ಇದನ್ನೆಲ್ಲ ಬಿಡುಗಡೆ ಮಾಡೋದು ಹೇಗೆ? ನಾವು ಎಷ್ಟು ನೆಗೆಟಿವ್ ಕೆಟ್ಟ ಕೆಟ್ಟದಾಗ ಥಿಂಕ್ ಮಾಡ್ತೀವೋ ನಮ್ಗೆ ಆಯುಷ್ಯ ಕಮ್ಮಿ ಆಗ್ತಾ ಹೋಗುತ್ತೆ. ತುಂಬ ಕೆಟ್ಟದಾಗ ಥಿಂಕ್ ಮಾಡಿದಷ್ಟು ಕೆಟ್ಟದಾಗಿ ಮಾತಾಡಿದಷ್ಟು ಆಯುಷ್ ಕಮ್ಮಿ. 80 ವರ್ಷ ಇದ್ದು ಕೂಡ 40 ವರ್ಷಕ್ಕೆ ಇಳಿದು ಬಿಡ್ತೀವಿ. ಎಷ್ಟು ಕೆಟ್ಟ ಕೆಟ್ಟದಾಗ ಮಾತಾಡ್ತೀವೋ ಕೆಟ್ಟದಾಗ ಥಿಂಕ್ ಮಾಡ್ತೀವೋ ನಮಗೆ ನಾಳೆ ಬರೋದು ಮುಂದಿನ ವಾರ ಬರೋ ಅದೃಷ್ಟ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೆ ಕೆಟ್ಟದ್ದಾಗಿ ಯೋಚನೆ ಮಾಡಬೇಡಿ, ಕೆಟ್ಟದ ಬಗ್ಗೆ ಯೋಚನೆ ಮಾಡಬೇಡಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಮಾತಾಡಬೇಡಿ, ಕೆಟ್ಟದ್ದು ಕೊಡಬೇಡಿ, ನೀವು ಕೆಟ್ಟದ್ದು ತಗೋಬೇಡಿ, ಕೆಟ್ಟ ಜಾಗದಲ್ಲಿ ಇರಬೇಡಿ. ಆಗ ಆಯುಷ್ ಅದೃಷ್ಟ ತನಗೆ ತಾನೇ ಇರುತ್ತೆ. ಅದೆಂಥ ಜಾತಕದಲ್ಲಿ ಹುಟ್ಟಿದ್ರು ಕೂಡ ಅದೆಂಥ ಕೆಟ್ಟ ವಾಸ್ತು ಮನೆಯಲ್ಲಿದ್ದರೂ ಕೂಡ ನಿಮ್ಗೆ ಒಳ್ಳೆ ರಾಜಯೋಗ ಬರ್ತಾ ಇರ್ತದೆ. ಯಾಕೆಂದರೆ ಯಾವಾಗಲೂ ಪಾಸಿಟಿವ್ ಆಗಿರ್ತಿರಲ್ಲ, ಇಮ್ಯುನಿಟಿ ಸಿಸ್ಟಮ್ ಅಂದರೆ ಪಾಸಿಟಿವ್. ನೆಗೆಟಿವ್ ಅಂದರೆ ಆಟೋ ಇಮ್ಯುನಿಟಿ ಸಿಸ್ಟಮ್ ಡೌನ್ ಆಗುತ್ತೆ. ಇದರಿಂದ ನಾನು ಎಲ್ರಿಗೂ ಹೇಳೋದಂದರೆ, ಪ್ರತಿನಿತ್ಯ ಪ್ರತಿಯೊಬ್ಬರು ಈ ರೀತಿ ಇರೋರು, ಈ ಬುದ್ಧಿ ಇರೋರು, ಅಸೂಯೆ, ಚಿಂತೆ ಮಾಡೋದು, ಕೋಪ, ಆಮೇಲೆ ಏನು ಸೋಮಾರಿತನ, ನೆಗೆಟಿವ್ ಥಿಂಕಿಂಗು, ಭಯ, ಈ ಥರ ಇರೋರಿಗೆ ನಾನೇನು ಹೇಳ್ತೀನಿ ಅಂತಂದರೆ, ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಯಾವುದಾದ್ರು ಶಕ್ತಿ ದೇವತೆ, ಮಾರಮ್ಮ, ಕಾಳಮ್ಮ, ಕಬ್ಬಾಳಮ್ಮ, ಮಾಸ್ತಮ್ಮ, ಹೊಲಗೆಯಮ್ಮ, ಆಮೇಲೆ ಯಾವುದೋ ಶಕ್ತಿ ದೇವತೆ, ನಿಮ್ಮ ಗ್ರಾಮ ದೇವತೆ, ಶಕ್ತಿ ಇರುವಂಥ ದೇವತೆ, ಆ ದೇವತೆಗೆ ಹೋಗಿ ಹುಣ್ಣಿಮೆ ಅಮಾವಾಸ್ಯೆ ದಿವಸ 100 ಸುತ್ತು ಪ್ರದಕ್ಷಿಣೆ ಮಾಡಿದ್ರೆ ಆವಾಗ ನಿಮಗೆಲ್ಲ ಏನೇನು ಸಮಸ್ಯೆಗಳು ಪತ್ರದ ಬರೋ ಅದೆಲ್ಲ ನಿವಾರಣೆ ಆಗುತ್ತೆ. ಇದು ಗ್ರಾಮ ದೇವತೆಗಳಿಗೆ, ಶಕ್ತಿ ದೇವತೆಗಳಿಗೆ ನೀವು ಪ್ರಾಶಿತ್ಯ ಮಾಡ್ಕೋಬೇಕು, ಪ್ರದಕ್ಷಿಣೆ ಮಾಡಬೇಕು, 100 ಸುತ್ತು ಪ್ರದಕ್ಷಿಣೆ ಮಾಡಬೇಕು ಹುಣ್ಣಿಮೆ ಅಮಾವಾಸ್ಯೆ ದಿವಸ. ಇದು ಮಾಡೋಕ್ಕಾಗಲಿಲ್ಲ ಅಂತಂತಂದರೆ ಮನೆಯಲ್ಲಿ ನೀವು ತುಳಸಿ ಗಿಡಕ್ಕೆ ಪೂಜೆ ಮಾಡಬೇಕು, ಹೆಂಗಸಾಗಲಿ ಗಂಡಸಾಗಲಿ. ಅದು ನಮ್ಮ ತುಳಸಿ ಗಿಡ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಮನೆಗೆ ಕೂತ್ಕೊಂಡು ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು. ಇಷ್ಟು 3 ಪರಿಹಾರ ಮಾಡಿದ್ರೆ ಭಾಳಷ್ಟು ಸಮಸ್ಯೆಗಳನ್ನು ಬರೆದಿದ್ದೀರಿ. ಈ ಸಮಸ್ಯೆಗೆ ನಿಮ್ಗೆ ಯಾಕೆ ಸುಖ ಸಿಗ್ತಿಲ್ಲ, ಯಾಕೆ ಹೇಳಿಗೆ ಆಗ್ತಿಲ್ಲ ಅಂದರೆ, ಅಸೂಯೆ ಮತ್ತು ಚಿಂತೆ, ಭಯ ಅಥವಾ ಹೆದರಿಕೆ, ಕೋಪ, ಸೋಮಾರಿತನ ಮತ್ತು ನೆಗೆಟಿವ್ ಥಿಂಕಿಂಗ್, ಈ 6 ಶತ್ರುಗಳನ್ನು ನಿಮ್ಮ ಇರೋದ್ರಿಂದ ನಾವು ಉದ್ಧಾರ ಆಗ್ತಿಲ್ಲ. ಇದಿಷ್ಟು ಪರಿಹಾರ ಮಾಡ್ಕೊಂಡು ನೋಡಿ, ನೀ ಹೆಂಗೆ ದಿನ ವಾರಕ್ಕೆ ದೊಡ್ಡ ದೊಡ್ಡ ಪವಾಡಗಳಾಗೋಕ್ಕೆ ಶುರು ಮಾಡಿಬಿಡುತ್ತೆ ನಿಮ್ಮ ಮನೆಯಲ್ಲಿ, ನಿಮ್ಮ ಜಾತಕದಲ್ಲಿ. ಅದರಿಂದ ಇದು ಭಾಳ ವಿಶೇಷವಾದದ್ದು ಅಂತ ಹೇಳಿ ನಾನು ಇವತ್ತು ಇಷ್ಟು ಪತ್ರಗಳ ಬಗ್ಗೆ ನಾನು ಮಾತಾಡಿದ್ದೀನಿ. ಇದು ಪತ್ರ ಬರೆದವ್ರಿಗೆ ಅಲ್ಲ, ಎಲ್ಲ ಇಡೀ ಜಗತ್ತಿಗೆ ಇದು ಅನ್ವಯಿಸುತ್ತೆ. ಈ 6 ಶತ್ರುಗಳನ್ನು ನಾವು ಶಮನ ಮಾಡಲಿಲ್ಲ ಅಂದರೆ, ಎಷ್ಟೇ ದೊಡ್ಡ ಬಂಗ್ಲೆಲಿರಲಿ, ಎಷ್ಟೇ ದುಡಿಲಿ, ಎಷ್ಟೇ ದುಡ್ಡು ಸಂಪಾದಿಸಿರಲಿ, ಎಂಥ ಉದ್ಯೋಗದಲ್ಲೇ ಇರಲಿ, ಎಷ್ಟೇ ರೂಪ ಯೌವನ ಎಲ್ಲ ಇದು ಕೂಡ ಕ್ಷಣಕ್ಷಣವೂ ಸಫರ್ ಪಡ್ತಾ ಇರ್ತೀವಿ. ಈ 6 ಶತ್ರುಗಳನ್ನು ತೆಗೆದುಹಾಕಬೇಕು ಅಂದರೆ ಗ್ರಾಮ ದೇವತೆ ಪ್ರದಕ್ಷಿಣೆ, ಅಲ್ಲ ಶಕ್ತಿ ದೇವತೆ ಪ್ರದಕ್ಷಿಣೆ, ತುಳಸಿ ಪೂಜೆ, ಅದು ಮಾಡೋಕ್ಕಾಗಲಿಲ್ಲ ಅಂದರೆ ವಿಷ್ಣು ಸಹಸ್ರನಾಮ ದಿನನಿತ್ಯ ಹೇಳಬೇಕು. ಒಂದು ದಿನಕ್ಕೆ 12 ಸಲ ಆದರೂ ಹೇಳಿಬಿಟ್ರೆ ಇಡೀ ಒಂದು ವಾರದಲ್ಲೇ ಪವಾಡ ನಡೆದೋಗುತ್ತೆ. ಇದು ನನ್ನ ಅನುಭವದ ಮಾತು. ಇದನ್ನು ಮಾಡಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತೀನಿ. ವೀಕ್ಷಕರು, ಇದೇ ತಿಂಗಳು 27ನೇ ತಾರೀಕು ಬೆಂಗಳೂರಿನಲ್ಲಿ ಮಲ್ಲೇಶ್ವರಂನಲ್ಲಿ ನಾನು ಅಗ್ನಿಹೋತ್ರ ದೀಕ್ಷೆ ಕೊಡ್ತಾ ಇದ್ದೀನಿ. ಅಗ್ನಿಹೋತ್ರ ಅಂದರೆ ಸೂರ್ಯ ಉದಯ ಆಗುವಾಗ, ಸೂರ್ಯ ಮುಳುಗುವಾಗ ಸಂಧಿ ಕಾಲದಲ್ಲಿ ಮಾಡುವಂಥ ಒಂದು ಸಣ್ಣ ಪುಟ್ಟ ಹೋಮ. ಇದು ಮಾಡೋದ್ರಿಂದ ಇದೆಲ್ಲ ದೋಷಗಳು ನಿವಾರಣೆ ಆಗುತ್ತೆ. ಇಷ್ಟೊತ್ತು ಏನು ಹೇಳೋದು ಅದಲ್ಲ. ಒಂದು ಎರಡನೇದು, ಈ ಮನೆಯಲ್ಲಿ ಇದು ನಿತ್ಯ ಮಾಡೋದ್ರಿಂದ ಈ ಅಸೂಯೆ, ಕೋಪ, ಚಿಂತೆ, ಸೋಮಾರಿತನೆಲ್ಲ ನಿವಾರಣೆ ಆಗುತ್ತೆ. ಸಾಲಬಾಧೆ, ರೋಗಬಾಧೆ, ನಮ್ದು ಏನೇ ಸಮಸ್ಯೆಗಳಿದ್ರು ಕೂಡ ಈ ಕಾಸ್ಮಿಕ್ ಎನರ್ಜಿಯಿಂದ ಪ್ಯೂರಿಫೈ ಆಗುತ್ತೆ ಎಲ್ಲವೂ ಕೂಡ. ಅದರಿಂದ ಎಷ್ಟೋ ಜನಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಸಫರಿಗೆ ಪಡ್ತಾ ಇದ್ದಾರೆ, ಮಾಟಮಂತ್ರ ತಂತ್ರದಲ್ಲಿ, ರೋಗದಲ್ಲಿ, ಮತ್ತು ಬೇರೆ ಬೇರೆ ಜನಗಳಿಂದ ಒಂಥರ ಮಾನಸಿಕ ಚಿಂತನೆ, ಇವೆಲ್ಲ ದೈಹಿಕವಾಗಿ ಮಾನಸಿಕವಾಗಿ ನರಳ್ತಿರ್ತಾರೆ. ಅದಕ್ಕೆಲ್ಲ ಪರಿಹಾರ ಏನಂದರೆ, ಪ್ರತಿಯೊಬ್ಬರ ಮನೆಯಲ್ಲಿ ದಿನನಿತ್ಯ ಅಗ್ನಿಹೋತ್ರಿ ಮಾಡಬೇಕು. ಇದು ಬೆಳಗ್ಗೆ ಮಧ್ಯಾಹ್ನ 2ರಿಂದ ಸಂಜೆ 6:30ವರೆಗೂ ನಾನೊಂದು ಕ್ಲಾಸ್ ತೊಗೊಂಡು ಅದರಲ್ಲಿ ಎಲ್ಲ ವಿಚಾರ ಹೇಳಿ ಆಮೇಲೆ ಸಂಧ್ಯಾಕಾಲದಲ್ಲಿ ದೀಕ್ಷೆ ಕೊಡ್ತಾ ಇದ್ದೀನಿ. ಆಸಕ್ತಿ ಇರುವಂಥವರು, ಅಗ್ನಿಹೋತ್ರಿಗಳಾಗಬೇಕು ಅನ್ನೋ ಆಸೆ ಇರುವಂಥವ್ರು ನಮ್ಮ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಬೆಳಗ್ಗೆ 9ರಿಂದ 6 ಗಂಟೆ ಒಳಗೆ ನೀವು ನಮ್ಮ ಆಫೀಸಿಗೆ ಫೋನ್ ಮಾಡಿ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು, ಆಸಕ್ತಿ ಇದ್ದರೆ, ಇಚ್ಛೆ ಇದ್ದರೆ, ಅಗ್ನಿಹೋತ್ರಿಗಳಾಗಬೇಕು ಅನ್ನೋದಾಗಿದ್ದರೆ ಇಮಿಡಿಯೇಟಾಗಿ ನೋಂದಣಿ ಮಾಡಿಕೊಳ್ಳಿ. ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ಇದು ನಡೆಯೋದು 27ನೇ ತಾರೀಕು ಮಧ್ಯಾಹ್ನ 2ರಿಂದ ಸಂಜೆ 6:30 ತನಕ ಮಲ್ಲೇಶ್ವರಂ ಬೆಂಗಳೂರಿನಲ್ಲಿ ಮಾಡ್ತಾಯಿದ್ದೀವಿ. ಇದು ಯಾರು ಬೇಕಾದ್ರೂ ಭಾಗವಹಿಸ್ಬೋದು. 7 ವರ್ಷ ಮೇಲ್ಪಟ್ಟಂಥವ್ರು ಮಾತ್ರ ಬರಬೇಕು. ಅದರೊಳಗಿರೋ 7 ವರ್ಷ ಒಳಗಿದ್ರೆ ಸೇರಿಸಲ್ಲ. ಈ ಒಂದು ವಿಶೇಷವಾದಂಥ 64 ಇದ್ದರೆ ಇದು ಒಂದು ವಿದ್ಯೆ ಅಗ್ನಿಹೋತ್ರಿ. ಅದರಿಂದ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಹಳೆ ಎಪಿಸೋಡ್ಸ್ ಯಾರು ನೋಡೋಕ್ಕಾಗಿಲ್ವೋ ಅವರು ನಮ್ಮ ಶಿರಡಿ ಸಾಯಿ ಭಿಕ್ಷಾ ಕೇಂದ್ರ, ಹೆಲ್ತ್ ಸೈನ್ಸ್ ಅಂತ, ಮತ್ತು ಒಂದು ಮ್ಯೂಸಿಕ್ ಚಾನಲ್ ಇದೆ SSPK ಜ್ಞಾನೋದಯ ಅಂತೇಳಿ, ಈ 3ಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಎಪಿಸೋಡ್ಸ್ ಇಷ್ಟ ಆಯಿತು, ಇನ್ನೊಬ್ರಿಗೆ ಒಳ್ಳೇದು ಮಾಡಬೇಕು ನಮ್ಮ ಕಡೆಯಿಂದ, ಊಟ ಬಟ್ಟೆ ಕೊಡೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು ಈ ಎಪಿಸೋಡ್ಸ್ ಅವ್ರಿಗೆ ಓದ್ರೆ ಜೀವನದಲ್ಲಿ ಒಳ್ಳೇದಾಗುತ್ತೆ ಅನ್ನೋ ಒಂದು ಆಸೆ ಇತ್ತು ಅಂದರೆ, ಸೇವಾ ಮನೋಭಾವ ಇತ್ತು ಅಂದರೆ,
ಆ ಎಪಿಸೋಡ್ಸ್ ಲಿಂಕನ್ನು ವಾಟ್ಸಪ್ ಮುಖಾಂತರ ಅಥವಾ ಇಮೇಲ್ ಮುಖಾಂತರ ನಿಮ್ಮೆಲ್ಲ ಬಂಧು ಮಿತ್ರರಿಗೂ ಶೇರ್ ಮಾಡಿ ಅವ್ರಿಗೂ ನೋಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ. ಮತ್ತು ಫೇಸ್ಬುಕ್ಕಲ್ಲಿ ಒಂದು ಅಕೌಂಟ್ ಇದೆ, ಲಕ್ಷ್ಮೀ ಶ್ರೀನಿವಾಸ್, ಗುರುಜಿ ಲಕ್ಷ್ಮೀ ಶ್ರೀನಿವಾಸ್ ಅಂತೇಳಿ, ಅಲ್ಲೂ ಕೂಡ ನಿಮಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.